ಮೊದಲ ಬಾರಿ ಗಂಧರ್ವ ಕನ್ನಡ ಚಿತ್ರದಲ್ಲಿ ನಟಿಯಾಗಿ ವೃತ್ತಿ ಜೀವನ ಆರಂಭಿಸಿ ದಕ್ಷಿಣ ಭಾರತದ ಪ್ರಮುಖ ಭಾಷೆ ಚಿತ್ರಗಳಲ್ಲಿ ದಶಕಗಳ ಕಾಲ ಮೆರೆದು ಜೇದೀಪ್ಯಮಾನವಾಗಿ ಬೆಳಗಿ ಕೊನೆಯ ಚಿತ್ರ ಆಪ್ತಮಿತ್ರದಲ್ಲಿ ಅಮೋಘವಾಗಿ ನಟಿಸಿ ಕೀರ್ತಿಯ ಮೇರುಶಿಖರಕ್ಕೇರಿ ಮತ್ತೆ ತಿರುಗುಬಾರದ ಲೋಕಕ್ಕೆ ತೆರಳಿದ ನಮ್ಮ ಮೆಚ್ಚಿನ ನಟಿ ಸೌಂದರ್ಯರವರ ನಾಲ್ಕನೇ ವರ್ಷದ ವರ್ಧಂತಿಯ ಸಂದರ್ಭದಲ್ಲಿ ಆಕೆಯ ಆತ್ಮಕ್ಕೆ ಈ ಸೃಜನ್ ಚಿತ್ರವನ್ನು ಅರ್ಪಿಸುತ್ತಿದ್ದೇನೆ ಸಿವಿ ರೆಡ್ಡಿ ನಿರ್ಮಾಪಕ ಬೇಕಾದವನು ಮುಂದೆ ಬಂದು ಫ್ರೀ ಲೆಫ್ಟ್ ನ ಬ್ಲಾಕ್ ಮಾಡಿದ್ದೆ ನಿನ್ನಿಂದ ಎಷ್ಟು ಜನರಿಗೆ ತೊಂದರೆ ಆಗ್ತಿದೆ ಅಂತ ಗೊತ್ತಾ ನಿನಗೆ ಟ್ರಾಫಿಕ್ ಸೆನ್ಸ್ ಇಲ್ವಾ ಸಾರಿ ಸರ್ ತಾವು ಆ ಕಾರ್ಪೊರೇಷನ್ ಅವರ ನಿರ್ಲಕ್ಷ್ಯದಿಂದ ನೀವು ಮ್ಯಾನ್ ಹೋಲ್ ಅಲ್ಲಿ ಬಿದ್ದಿದ್ದೀರಾ ಅವರನ್ನ ನೇಣ್ ಹಾಕ್ಬೇಕು ಇದು ನಂದೇ ತಪ್ಪು ಸರ್ ಅದ ಹೇಗೆ ಈ ಏರಿಯಾ ಇನ್ಚಾರ್ಜ್ ನಾನೇ ಸರ್ ಮಾಡಿ ತಪ್ಪು ಗೊತ್ತಾಯ್ತಾ ಗೊತ್ತಾಯ್ತು ಸರ್ ಇನ್ಮೇಲಿಂದ ತಪ್ಪು ಮಾಡಲ್ಲ ಸರ್ ನಾನೇ ಮುಚ್ಚಿಬಿಡ್ತೀನಿ ಸರ್ ಮೊದಲ ಕೆಲಸ ಮಾಡು ಸದ್ಯ ಇತ್ನ್ಯಾಸ್ ಮಕ್ಕಪಡ ಸರ್ ಈ ಗಜೇಂದ್ರಗೆ ಮೋಕ್ಷ ಕೊಡ್ತಾವ್ ಯಾರು ಸರ್ ನೋಡಮ್ಮ ಇಲ್ಲಿಂದ ಪೊಲೀಸ್ ಸ್ಟೇಷನ್ 5 ಕಿಲೋಮೀಟರ್
ಅಲ್ಲಿಂದ ಪೊಲೀಸ್ ಇಲ್ಲಿಗೆ ಬರೋಷ್ಟರಲ್ಲಿ ನಿನ್ನ ಫ್ರೆಂಡ್ಸ್ ನ ಚುಡಾಯಿಸೋ ಸೀನ್ ನಿಂದ ರೇಪ್ ಸೀನ್ ಗೆ ಹೋಗ್ತಾರೆ. ಹಾಗಾದ್ರೆ ಏನು ಮಾಡಬೇಕು? ನೀವೆಲ್ಲ ಒಟ್ಟಾಗಿ ಹೋಗಿ ಅವರ ಮೇಲೆ ಅಟ್ಯಾಕ್ ಮಾಡಿ ಕೆಚ್ಚಿ ಕಡವಿ ನಾಲ್ಕು ಕೊಡ್ರಿ. ಆ ಹೊರತಕ್ಕೆ ಅವರು ಓಡಿ ಹೋಗದೇ ಇದ್ರೆ ನನ್ನನ್ನು ಕೇಳಿ, ಯಾರಿಗೂ ಎದುರು ನೋಡಬೇಡಿ. Citizen. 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 ಜೀವನ ಸಂತೋಷವಾಗಿರುತ್ತೆ. ಪ್ರತಿಯೊಂದಕ್ಕೂ ಸಾಕ್ಷಿ ಕೇಳ್ತಾ ಎಲ್ಲರನ್ನೂ ಕೂಲ್ ಮಾಡಕ್ಕೆ ಪ್ರಯತ್ನ ಪಟ್ರೆ ನಾವೇ ಕೂಲ್ ಆಗ್ತೀವಿ. ಇದನ್ನ ತಿಳ್ಕೊಂಡ್ರೆ ಯು ವಿಲ್ ಬಿಕಮ್ ಎ ಗುಡ್ ಸಿಟಿಸನ್. ನಾನು ಮುದ್ದು ಕೊಟ್ಟಿದ್ದು ನಿಮ್ ಕಣ್ ತೆರೆಸಕ್ಕೆ ಹೊರತು ನಿಮ್ ಮೇಲೆ ಆಸೆ ಇಂದಲ್ಲ. ಯಾಕೆ
ನಿನ್ ತಾಯಿಗೆ ಏಟು ಬಿದ್ದಿದ್ದಕ್ಕೆ ಇಷ್ಟು ದುಃಖ ಪಡ್ತಾ ಇದೀಯ? ಅದೇ ಇನ್ನೊಬ್ಬರಿಗೆ ಬಿದ್ದಿದ್ರೆ ನಿನ್ ಹಾಗೆ ಆ ತಾಯಿ ಮಗನ ದುಃಖ ಪಡಲ್ವಾ? ಹೌದು ಸರ್, ನಾನು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಸರ್. ಈ ಸ್ಟ್ರೈಕ್ ಮಾಡು ಅಂತ ಯಾರು ಹೇಳಿದ್ದು ಸರ್? ಎಕ್ಸ್ ಎಂ ಎಲ್ ಎ ನಮ್ಗೇನೇನು ಆಸೆ ಹುಡ್ಸಿ ನಮ್ಮಿಂದ ಈ ಕೆಲಸ ಮಾಡಿಸಿದ್ದಾರೆ ಸರ್. ನೋಡಿ, ಈ ಬಸ್ ಯಾರ್ದು? ಸರ್ಕಾರದ್ದು. ಸರ್ಕಾರ ಯಾರ್ದು? ನಮ್ದು ಸರ್. ಅಂದ್ರೆ ನಮ್ಮ ಬಸ್ ಅನ್ನ ನಾವೇ ಕಲ್ಲಲ್ಲೊಡೆದು ಹಾಳು ಮಾಡಿದ್ರೆ ಸರ್ಕಾರ ಮತ್ತೆ ಹೊಸ ಬಸ್ ತಗೋಬೇಕು. ತಗೊಂಡ್ರೆ ಟಿಕೆಟ್ ಬೆಲೆ ಏರಿಸ್ತಾರೆ. ಆ ಏರಿಸಿದ ಬೆಲೆನ ಮತ್ತೆ ನಾವೇ ಕೊಡ್ಬೇಕು. ನೀವ್ ಹೇಳೋದು ನಿಜ ಸರ್. ಕೆಲವು ರಾಜಕೀಯ ನಾಯಕರು ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ನಿಮ್ ಕೈಯಲ್ಲಿ ಏನ್ ಬೇಕಾದ್ರೂ ಮಾಡಿಸ್ತಾರೆ. ಅಂತವ್ರ ಮಾತು ಕೇಳಿ ನಿಮ್ಮ ಉಜ್ವಲ ಭವಿಷ್ಯನ ಹಾಳು ಮಾಡ್ಕೋಬೇಡಿ. ನಮ್ಗೀಗ ಅರ್ಥ ಆಯ್ತು ಸರ್. ಇನ್ಮೇಲೆ ನಾವೆಲ್ಲ ಅವ್ರ ಮಾತು ನಂಬಲ್ಲ ಸರ್. ಗುಡ್. ನೋಡಮ್ಮ, ಮಕ್ಕಳನ್ನ ಹೆರೋದಷ್ಟೇ ಅಲ್ಲ, ಅವರು ಹೊರಗಡೆ ಹೋದ್ರೆ ಏನ್ ಮಾಡ್ತಾರೆ, ಯಾರ ಜೊತೆ ತಿರುಗ್ತಾರೆ ಅಂತ ಅವ್ರ ಮೇಲೆ ಒಂದು ಕಣ್ಣಿಡೋದು ತಂದೆ ತಾಯಿಂದ್ರ ಕರ್ತವ್ಯ. ನಿಜ ಇನ್ಸ್ಪೆಕ್ಟರ್, ನೀವು ಹೇಳಿದ್ದು ಈ ಎಚ್ಚರಿಕೆ ಮುಂಚೆನೆ ಇದ್ದಿದ್ರೆ ನನ್ನ ಮಗನ ಕೈಯಿಂದ ಕಲ್ಲಲ್ಲಿ ಹೊಡೆಸ್ಕೊಳ್ಳೋದು ತಪ್ಪಿತ್ತು. ಆಯ್ತಾಯ್ತು, ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇರಿ. ನೋಡಿದ್ಯಾ ನಿನ್ ಸೆಲೆಕ್ಷನ್ ಎಷ್ಟು ಚೆನ್ನಾಗಿದೆ. ನಿನ್ ಬಾಯ್ ಫ್ರೆಂಡ್ ನ ನೋಡಿದ್ರೆ ನನಗೆ ಹೊಟ್ಟೆ ಕಿಚ್ಚು, ಕೈಗೆ ಬರ್ಲಿಲ್ಲ, ಬಾಯಿಸಿರ್ಲಿಲ್ಲ. ನನಗ್ ಲಕ್ಕೇನು, ನಿನಗೆ ಹೊಟ್ಟೆ ಕಿಚ್ಚೇನು? ಮರದಲ್ಲಿರೋ ಮಾವಿನ ಹಣ್ಣಿಗೆ ಕಲ್ ಹೊಡೆದ್ರೆ ಬೀಳತ್ತೆ. ಅಂದ್ರೆ ಅಯ್ಯೋ ಹುಚ್ಚಿ, ಅವನಾಗವನೇ ಬಂದು ನಿನ್ ಹಿಂದೆ ಬೀಳೋ ಮನುಷ್ಯ ಅಲ್ಲ, ನೀನೇ ಅವನ ಹಿಂದೆ ಬೀಳ್ಬೇಕು. ಮನೆಗ್ ಬಂದವ್ರನ್ನ ಬಾಗ್ಲಲ್ಲಿ ನಿಲ್ಸಿ. ಐ ಆಮ್ ಸಾರಿ, ಬನ್ನಿ. ಥ್ಯಾಂಕ್ ಯು. ಬನ್ನಿ ಕೂತ್ಕೊಳ್ಳಿ. ಥ್ಯಾಂಕ್ ಯು. ಬಂದ ವಿಷಯ ನಿನ್ನೆ ಸ್ಟೂಡೆಂಟ್ ಸ್ಟ್ರೈಕ್ ನಲ್ಲಿ ಕಲ್ಲಲ್ಲಿ ಹೊಡೆದ ಹುಡುಗನಿಗೆ ಆಮೇಲೆ ಕಲ್ಲೇ ತಿಂದ ಹೆಂಗಸಿಗೆ ನೀವು ಹೇಳಿದ ಬುದ್ಧಿ ಮಾತು ನನ್ ತುಂಬಾ ಹಿಡಿಸ್ತು. ನಿಮ್ಮ ದೂರದೃಷ್ಟಿ, ನಿಮ್ಮ ಆಸಕ್ತಿ ಬಹಳ ಆದರ್ಶಪ್ರಾಯವಾದ್ದು. ಆಮೇಲೆ ಮುತ್ತಲ್ಲಿ ನನ್ ಬಾಯಿ ಮುಚ್ಚಿಸಿದೀರಾ, ನಿಮ್ಮ ನಿರ್ಧಾರ ನನ್ ತುಂಬಾ ಖುಷಿ ಆಯ್ತು. ಮತ್ತೆ ಐ ಲವ್ ಯು. ನೀವು ತುಂಬಾ ಎಕ್ಸೈಟ್ ಆಗ್ತಾ ಇದ್ದೀರಾ. ನಾನು ಒಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್. ನನ್ನಂಥವರಿಗೆ ಈ ಸಮಾಜದಲ್ಲಿ ಶತ್ರುಗಳೇ ಹೆಚ್ಚು. 100 ವರ್ಷ ನಮ್ಮ ಆಯಸ್ಸಾದ್ರೂ ಗಂಡಾಂತರಗಳೇ ಜಾಸ್ತಿ. ನನ್ನ ಮದುವೆ ಮಾಡಿಕೊಂಡ್ರೆ ಸುಖ ನಿಮಗೆ ಮರೀಚಿಕೆ. ಯಾರನ್ನೇ ಮದುವೆ ಆಗಲಿ, ಯಾವ ಕ್ಷಣದಲ್ಲಾದರೂ ಸಾವು ಬರೋದಿಲ್ಲ ಅಂತ ಏನ್ ಗ್ಯಾರಂಟಿ? ಅದೆಲ್ಲ ನನ್ನ ಅದೃಷ್ಟ, ಹಣೆ ಬರಹ. ಇಷ್ಟಪಟ್ಟವ್ರ ಜೊತೆ ನನ್ನ ಮದುವೆ ಆಗೋದ್ರಲ್ಲಿ ನನಗೆ ಸಿಗೋ ಸುಖ ನೆಮ್ಮದಿ, ನನಗೆ ಜೀವನದಲ್ಲಿ ಒಂದು ಕ್ಷಣ ಸಿಕ್ಕಿದ್ರೆ ಸಾಕು. ಆವೇಶದಲ್ಲಿ ದುಡುಕ್ತಾ ಇದ್ದೀರಾ, ಇನ್ನೊಂದ್ಸಾರಿ ಯೋಚನೆ ಮಾಡಿ. ಇಲ್ಲ ಭರತ್, ನಾನು ಎಷ್ಟು ಸಲ ಯೋಚಿಸಿದ್ರು ನನ್ನ ತೀರ್ಮಾನ ಒಂದೇ. ಏನಾಯ್ತು? ಬ್ಯಾಂಕ್ ದಿವಾಳಿ ವಿಷಯ ಕೇಳಿ ಪ್ರಜೆ ತಪ್ಪಿದ್ದಾರೆ ಸರ್. ಬನ್ನಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. ಸರ್ ಏನು ಪ್ರಯೋಜನ ಇಲ್ಲ ಸರ್, ಹಾರ್ಟ್ ಅಟ್ಯಾಕ್ ಆಗಿದೆ. ಇವ್ರುಗಳು ಮಾಡಿದ್ದ ಕೆಲಸಕ್ಕೆ ಇನ್ನು ಎಷ್ಟು ಜನ ಸಾಯ್ತಾರೆ ಏನೋ ಗೊತ್ತಿಲ್ಲ ಸರ್. ಕಾನ್ಸ್ಟೇಬಲ್ಸ್ ಬನ್ನಿ ಹಾಸ್ಪಿಟಲ್ ಶಿಫ್ಟ್ ಮಾಡಿ ದೂರ ಹೋಗಿ. ಸರ್ ಸರ್ ಡಿಪಾಸಿಟ್ ಮಾಡಿದ್ರು ನಾವೆಲ್ಲ ಸಾಮಾನ್ಯ ಜನರು, ಹೇಗಾದ್ರೂ ಮಾಡಿ ಚೇರ್ಮನ್ ಹಿಡಿದು ನಮ್ಮ ಹಣನ ನಮ್ಗೆ ವಾಪಸ್ ಕೊಡ್ಸ್ಬಿಡಿ ಸರ್. ದಯವಿಟ್ಟು ಕೊಡ್ಸಿ ಪ್ಲೀಸ್ ಪ್ಲೀಸ್. ನೀವು ಧೈರ್ಯವಾಗಿರಿ, ಅವನೆಲ್ಲಿದ್ರೂ ಬಿಡೋದಿಲ್ಲ. ಹ್ಮ್
ಮರ್ಯಾದೆಯಾಗಿ. ಏಯ್, ನನ್ನ ಮುಂದೆನೆ ಅರೆಸ್ಟ್ ಮಾಡ್ತೀಯ, ಎಷ್ಟೋ ಧೈರ್ಯ. ನಾನು ಪ್ರಜೆಗಳಿಂದ ಆಯ್ಕೆಯಾಗಿ ಬಂದಿರೋ MLA. ಐ ಡೋಂಟ್ ವಾಂಟ್ ಟು ವೇಸ್ಟ್ ಮೈ ಟೈಮ್. ಐದು ಎಣಿಸ್ತೀನಿ, ಅಷ್ಟೊಳಗೆ ಅವನ ಬಿಟ್ರೆ ಸರಿ. ಇಲ್ಲ ಅಂದ್ರೆ ಒಂದು ಎರಡು ಸ್ಟೇಷನ್ ಹೋಗ್ತೀನಿ, ಅದ್ ಹೇಗೆ ಬಿಡಲ್ವೋ ನಾನು ನೋಡ್ತೀನಿ. ಗುಡ್ ಮಾರ್ನಿಂಗ್ ಸರ್. ನೀನೇನೋ SI ಭರತ್ ಅಂದ್ರೆ? ಹೌದು ಸರ್. ಕೂತ್ಕೊಳ್ಳಿ. ಅಸಿಸ್ಟೆಂಟ್ ಕಮಿಷನರ್ ಹೇಳಿದ್ರು, ಡೆಪ್ಯೂಟಿ ಕಮಿಷನರ್ ಹೇಳಿದ್ರು, ಈ ಚೇರ್ಮನ್ ಯಾಕೆ ಬಿಡ್ಲಿಲ್ಲ? ನಿನಗೆ ಹಿರಿಯ ಅಧಿಕಾರಿಗಳು ಅಂದ್ರೆ ಅಷ್ಟೊಂದು ಅಸಡ್ಡೆನಾ? ಅವನು ಅಪರಾಧಿ ಅಂತ ಬಿಡ್ಲಿಲ್ಲ. ಅವನ ಅಪರಾಧಿನೋ ಅಲ್ವೋ ಅಂತ ನಿರ್ಧಾರ ಮಾಡೋದಕ್ಕೆ ಕೋರ್ಟ್ ಇದೆ. ಒಬ್ಬ ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೀನಿ, ಅವನ ಬಿಟ್ಬಿಡು. ಮೊದಲು ನಾನು ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿದ್ರೆ ತಾನೇ ಸರ್ ಅವನ ಅಪರಾಧಿನೋ ಅಲ್ವೋ ಅಂತ ಗೊತ್ತಾಗೋದು. ಕೆಲಸಕ್ಕೆ ಬಾರದ ಲಾಜಿಕ್ ಕಲ್ತ್ಕೊಂಡು ನನಗೆ ಪಾಠ ಹೇಳ್ತೀಯಾ? ಜನ ಹಗಲು ರಾತ್ರಿ ಬಿಸಿಲು ಮಳೆ ಅನ್ನದೇ ಕೂಲಿ ನಾಲಿ ಮಾಡಿ ದುಡಿದು ತಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾಲ್ಕು ಕಾಸು ಬ್ಯಾಂಕಲ್ಲಿಟ್ರೆ ಆ ಬ್ಯಾಂಕ್ ಬೋರ್ಡನ್ನೇ ಉಲ್ಟಾ ಮಾಡಿ ಆ ಜನಗಳಿಗೆ ಮೋಸ ಮಾಡಿದ್ದಾನೆ. ಅದನ್ನು ನೋಡಿದ ಒಂದು ಹೆಂಗಸು ಎದೆ ಒಡೆದು ಸತ್ತು ಶವವಾಗಿ ಬಿದ್ದಿದ್ರೆ ಸಂಬಂಧಪಟ್ಟವರಿಗೆ ಸಮಾಧಾನ ಮಾಡೋದು ಬಿಟ್ಟು ಆಕೆ ಸಾವಿಗೆ ಕಾರಣ ಬಿಡಿಸೋಕೆ ಬಂದಿದ್ದರಲ್ಲ, ಇವರಿಗೂ ನಿಮಗೂ ಏನ್ ಲಿಂಕು? ವೆಲ್ ಡನ್, ವೆಲ್ ಡನ್ ಮೈ ಬಾಯ್, ದಿಸ್ ಇಸ್ ದ ರೈಟ್ ಪ್ಲೇಸ್ ಫಾರ್ ದಿಸ್ ಫೆಲೋ. ಬನ್ನಿ ಬನ್ನಿ ಬನ್ನಿ. ಏನ್ ಸರ್ ಇಲ್ಲಿದ್ದೀರಾ? ನೀವ್ಯಾಕೆ ಸರ್ ಇಲ್ಲಿ ಬಂದ್ರಿ? ಸರ್ ನೀವು ಬರ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್. ಡಿಪಾಸಿಟ್ ಹಣನ ಕೋಟಿ ಕೋಟಿ ನುಂಗಿರೋ ಈ ಚೇರ್ಮನ್ ವಿದೇಶಕ್ಕೆ ಓಡ್ ಹೋಗೋಕ್ ಮುಂಚೆ ಅರೆಸ್ಟ್ ಮಾಡಿ ಎಳ್ಕೊಂಬಂದ್ ಸೆಲ್ಲಲ್ಲಿ ಹಾಕಿರೋ ಈ SI ಅಭಿನಂದಿಸೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಪೊಲೀಸ್ನವರು ಪ್ರೆಸ್ನವರು ನಮ್ಮ ಎರಡು ಕಣ್ಣುಗಳಿದ್ದಾಗಯ್ಯ. ಎಲ್ಲರೂ ಭರತ್ ತರಾನೇ ಇದ್ರೆ ನಮ್ಮ ಮಂತ್ರಿಗಳ ಕೆಲಸ ಸುಲಭ ನಡೆದು ಹೋಗುತ್ತೆ. ವೆಲ್ ಡನ್ ಮೈ ಯಂಗ್ ಬಾಯ್, ಆಲ್ ದ ಬೆಸ್ಟ್, ಗಾಡ್ ಬ್ಲೆಸ್ ಯು. ಬರ್ತೀನಿ ಬರ್ತೀನಿ ಬರ್ತೀನಿ. ಪ್ಲೀಸ್, ನಮ್ಮ ಕೆಲಸ ಮಾಡಿದ್ವಿ ಅಷ್ಟೇ. ನಿಜ ಹೇಳಿದ್ರೆ ನಿನಗೆ ಸ್ವಲ್ಪನಾದ್ರೂ ಶಿಕ್ಷೆ ಕಮ್ಮಿ ಮಾಡಿಸ್ತೀನಿ, ಇಲ್ಲಾಂದ್ರೆ ಈ ಕೇಸ್ನಿಂದ ನೀನು ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಕಾಪಾಡ್ತೀನಿ ಅಂದ್ರೆ
ಹೇಳ್ತೀನಿ ಸರ್. ಹೇಳಿದ್ನಲ್ಲ, ಈ ಬ್ಯಾಂಕ್ನ ದಿವಾಳಿ ಎಪ್ಸಿದ್ದು ಮಿನಿಸ್ಟರ್ ಸರ್. ಅವ್ರ ಮಗ 10 ಕೋಟಿ ತಗೊಂಡ ಸರ್, ಎಂಎಲ್ಎಗೆ 7 ಕೋಟಿ ಕೊಡ್ತ ಸರ್, ಇನ್ನು ಯಾರ್ಯಾರಿಗೂ ಎಷ್ಟೆಷ್ಟೋ ಕೊಡ್ತ ಸರ್. ಕೊನೆ ಉಳಿದಿದ್ದೆ ನನಗೆ 1 ಕೋಟಿ ಸರ್. ನೀವು ನನಗೆ ಬೆನ್ನತ್ತಿದ್ದೀರ, ಆ ಮಿನಿಸ್ಟರ್ ಮಗ ಮದುವೆ ಮಾಡ್ತಿದ್ದಾನ ಸರ್. ಮರ್ಯಾದೆ ಮರ್ಯಾದೆ, ಇಟ್ಸ್ ಆಲ್ ಅಬೌಟ್ ರೆಸ್ಪೆಕ್ಟ್ ಹಾ ಬೇಬಿ. ಓಪನ್ ಯು ಸ್ಟೂಪಿಡ್ ಕಾರ್, ಓಪನ್. ಬರ್ತಾ ಬರ್ತಾ ಈ ಸೆಲ್ ಫೋನ್ ವೇಕಪ್ ಕಾಲ್ಸ್ ಆಗ್ತಾ ಇದೆ. ಯಾವನ ಯಾವನು? ಹಲೋ, ಯಾರು? ಸಿಟಿಸನ್. ಯಾವ ಸಿಟಿಸನ್? ಒರಿಜಿನಲ್. ಒರಿಜಿನಲ್ಗೂ ಡೂಪ್ಲಿಕೇಟ್ಗೂ ವ್ಯತ್ಯಾಸ ನಿಂಗೆ ಗೊತ್ತೇನೋ? ಬ್ಯಾಂಕಿಗೆ ಮೋಸ ಮಾಡಿದವನು ಡೂಪ್ಲಿಕೇಟ್ ಸಿಟಿಸನ್, ಅವನ ಹತ್ರ ದುಡ್ಡನ್ನ ಕಕ್ಸೋ ಒರಿಜಿನಲ್ ಸಿಟಿಸನ್. ಇಷ್ಟಕ್ಕೂ ನೀನ್ಯಾಕೆ ಫೋನ್ ಮಾಡಿದ್ಯಾ? ಖುಷಿ ಬ್ಯಾಂಕ್ ಅನ್ನ ನೀನೇ ದಿವಾಳಿ ಎಬ್ಸಿದ್ಯಾ. ಟೋಟಲ್ 20 ಕೋಟಿ ರೂಪಾಯಿನ ಮೂರನೇ ಕಣ್ಣಿಗೆ ಗೊತ್ತಾಗದ ಹಾಗೆ ನಾಳೆ ಬೆಳಗ್ಗೆ 10 ಗಂಟೆಗೆ ಬ್ಯಾಂಕ್ ಮ್ಯಾನೇಜರ್ಗೆ ಒಪ್ಪಿಸ್ಬೇಕು. ಒಪ್ಪಿಸ್ದಿದ್ರೆ ಏನೋ ಮಾಡ್ತೀಯಾ? ಏನ್ ಮಾಡ್ತೀನೋ, ನಿನ್ ಮಗ ನಿನಗೆ ಹೇಳ್ತಾನೆ ಕೇಳು. ನಿನ್ ಮಗನ್ ಮಾತನ್ನ ಕೇಳಿದ್ಯಾ? ನಾನ್ ಮಿನಿಸ್ಟರ್ ಅಂತ ಗೊತ್ತಾ? ಗೊತ್ತಿದ್ದೆ, ನಿನ್ ಮಗನ್ನ ಕಿಡ್ನಾಪ್ ಮಾಡಿದ್ದೀನಿ. ನಾನು ಮನಸ್ಸು ಮಾಡಿದ್ರೆ ನಿಮಿಷದಲ್ಲೇ ನಿನ್ನ ಅರೆಸ್ಟ್ ಮಾಡಿಸ್ತೀನಿ. ನಾನ್ ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲೇ ನಿನ್ ಮಗನ್ನ ಶೂಟ್ ಮಾಡ್ಬಿಡ್ತೀನಿ. ಈಗೇನ್ ಹೇಳ್ತೀಯ? ಕಳಿಸ್ತೀನಿ ನನ್ನ ಮಗನ ಬಿಟ್ಬಿಡು. ಕಳಿಸಿದ್ಮೇಲೆ ಮ್ಯಾನೇಜ, ಇದುವರೆಗೂ ನಾನು ಹೇಳಿದ್ದೆಲ್ಲ ಗೊತ್ತಾಯ್ತಾ? ಗೊತ್ತಾಯ್ತು ಸರ್, ನೀವ್ ಹೇಳ್ದಾಗೆ ಮಾಡ್ತೀನಿ ಸರ್. ನನ್ ಮಗನ್ನ ಕ್ಷೇಮವಾಗಿ ಮನೆ ಕಳ್ಸಿದ್ರೆ ಸಾಕು ಸರ್. ನೀನು 9 ಗಂಟೆಗೆ ಬ್ಯಾಂಕ್ ಅಲ್ಲಿ ಕೂತ್ಕೊಂಡು ಡಿಪಾಸಿಟರ್ಸ್ ಗೆ ಫೋನ್ ಮಾಡಿ ನಿಮ್ಮ ಹಣನ ವಾಪಸ್ ಕೊಡ್ತೀನಿ, 11 ಗಂಟೆಗೆ ಬ್ಯಾಂಕ್ ಗೆ ಬನ್ನಿ ಅಂತ ಹೇಳು. ಹೇಳ್ತೀನಿ ಸರ್. 20 ಕೋಟಿ ಕ್ಯಾಶ್ ಅನ್ನ ಒಬ್ಬ ತಂದು ನಿನಗೆ ಕೊಟ್ಟು ಹೋಗ್ತಾನೆ. ಅಷ್ಟು ದುಡ್ಡನ್ನ ಕ್ಯಾಶ್ ರೂಪದಲ್ಲಿ ಎಲ್ರಿಗೂ ಹಂಚಿದ ಮೇಲೆ ನಿನ್ನ ಮಗನನ್ನ ಕ್ಷೇಮವಾಗಿ ನಿನ್ನ ಹತ್ರ ಕಳಿಸ್ತೀನಿ. ಓಕೆ? ಓಕೆ ಸರ್. ಮ್ಯಾನೇಜರ್ ಶಂಕರ್ ಅಂದ್ರೆ ನೀವೇನಾ? ಹೌದು, ನಾನೇ. ತಗೊಳ್ಳಿ, ಇದರಲ್ಲಿ 20 ಕೋಟಿ ಇದೆ, ಲೆಕ್ಕ ಹಾಕೊಳ್ಳಿ. ಸರಿ. ತಗೊಳ್ಳಿ ನೀವು 2 ಲಕ್ಷ. ಲೋಕೇಶ್ ತಗೊಳ್ಳಿ. ಥ್ಯಾಂಕ್ ಯು ಸರ್. ಗೋಪಾಲ್ ನಮಸ್ಕಾರ ಸರ್. ದಿವಾಳಿ ಆದ ಬ್ಯಾಂಕಿಂದ 2 ದಿವಸಕ್ಕೆ ಹಣ ಬರಂಗ್ ಮಾಡ್ದಲ್ಲ ಆ ಪುಣ್ಯಾತ್ಮಗೆ ಕೋಟಿ ನಮಸ್ಕಾರ. ನಮ್ಮ ದೇಶದಲ್ಲಿ ದಿವಾಳಿ ಆದ ಬ್ಯಾಂಕಿಂದ ದುಡ್ಡು ವಾಪಸ್ ಬಂದಿರೋದು ಇದೆ ಫಸ್ಟ್. ಸರಿಯಾಗಿದೆ ನೋಡು. ಸದ್ಯ ನನ್ನ ಹಣ ನನಗೆ ಬಂತಪ್ಪ. ರೇ ಸ್ವಾಮಿ, ಕಳ್ಕೊಂಡಿದ್ದು ನಮ್ಗೆ ಸಿಕ್ತಲ್ಲ, ಅಷ್ಟು ಸಾಕು ನಮ್ಗೆ. ಯಾವನೇ ಅವನು ಸಿಟಿಸನ್ನು ನನ್ನ ಮಗನ್ನ ಕಿಡ್ನಾಪ್ ಮಾಡಿ ಸಾಯಿಸ್ತೀನಿ ಅಂತ ಹೆದರಿಸಿ ನನ್ನ ಕೈಯಿಂದ 20 ಕೋಟಿ ಕಳಿಸಿದ್ದಾನೆ. ಆಫ್ಟರ್ ಆಲ್ ಒಬ್ಬ SI ನನ್ನ ವಿರುದ್ಧನೇ ತಿರುಗಿ ಬಿದ್ದಿದ್ದಾನೆ. ಒಬ್ಬ ಮಂತ್ರಿಯಾಗಿ ಇವೆರಡೂ ನನ್ನ ಸಹಿಸಕ್ಕಾಗದೇ ಇರೋ ಅವಮಾನ. ಇಲ್ಲಿ ನೋಡಿ ACP, ಆ ಸಿಟಿಸನ್ ಯಾವನು? ಅವನ ಕೈ ಕಾಲು ಮುರಿದು ನನ್ನ ಕಾಲು ಹತ್ರ ತಂದು ಹಾಕೋ ಜವಾಬ್ದಾರಿ ನಿಂದು. ವಿಕಿ, ನನ್ನ ಕಂದ ಮಗ, ನಿನಗೇನು ಆಗ್ಲಿಲ್ಲ ತಾನೇ? ಏನೂ ಆಗಿಲ್ಲ ಡ್ಯಾಡ್. ಡ್ಯಾಡ್, ಆ ಸಿಟಿಸನ್ ಬೇರೆ ಯಾರೂ ಇಲ್ಲ ಡ್ಯಾಡ್. ಆ SI ಬರುತ್ತೆ ಸಿಟಿಸನ್ ಡ್ಯಾಡ್. ನಿಜವಾಗ್ಲೂ SI ಬರುತ್ತೆ ಸಿಟಿಸನ್ ಆಗಿದ್ರೆ ಇದು ಅವನು ನನಗೆ ಮಾಡಿದ ಡಬಲ್ ಅವಮಾನ. ನೆನೆಸ್ಕೊಂಡ್ರೆ ನನ್ನ ರಕ್ತ ಕುದಿತಾ ಇದೆ. ACP, ಈಗಲೇ ಅವನ ಸಸ್ಪೆಂಡ್ ಮಾಡು. ಆಮೇಲೆ ನಮ್ಮವ್ರು ಅವನ್ನ ಫುಟ್ಬಾಲ್ ಆಡ್ತಾರೆ. ನಾವು ಈಗಲೇ ಅವನ್ನ ಸಸ್ಪೆಂಡ್ ಮಾಡಿದ್ರೆ ನಮ್ಮ ಬಂಡವಾಳ ಎಲ್ಲ ಆಚೆ ಬಂದ್ಬಿಡುತ್ತೆ. ಬ್ಯಾಂಕ್ ದಿವಾಳಿಯಾದ 24 ಗಂಟೆಗಳ ಒಳಗೆ ಎಲ್ಲರಿಗೂ ಹಣ ವಾಪಸ್ ಕೊಡಿಸಿದ ರಹಸ್ಯದಾರಿ ಸಿಟಿಸನ್ ಟಾಪ್ ಆಫ್ ದಿ ಸ್ಟೇಟ್ ಆಗಿದ್ದಾರೆ. ಈ ವಿಷಯ ತಿಳಿದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣವೇ ಸ್ಪಂದಿಸಿ ಆ ಸಿಟಿಸನ್ ಅನ್ನು ಹೊಗಳುತ್ತಾ ಆತನನ್ನು ಬರಮಾಡಿಕೊಂಡು ಮರ್ಯಾದೆಯಿಂದ ಗೌರವಿಸಿ ಸನ್ಮಾನ ಮಾಡಬೇಕೆಂದಿದ್ದಾರೆ. ಸರ್ ಸರ್, ನಮ್ಮ SI ಸಾಹೇಬರು ಆ ಬ್ಯಾಂಕ್ ಚೇರ್ಮನ್ ಹೇಳಿದ ಆಧಾರದ ಮೇಲೆ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಕೇಸ್ ಫೈಲ್ ಮಾಡ್ತಾ ಇದ್ದಾನೆ ಸರ್. ಅವನು ನಮಗೆ ತುಂಬಾ ತೊಂದರೆ ಕೊಡ್ತಿದ್ದಾನೆ. ನಾವು ಹೀಗೆ ಕುಂತು ಯೋಚನೆ ಮಾಡ್ತಾ ಇದ್ರೆ ಕೊಂಪೆನೆ ಉಳಿಹೋಗುತ್ತಣ್ಣ.
ಅವನ ಕೈಯಿಂದ ಅರೆಸ್ಟ್ ಆಗದಿರೋ ಹಾಗೆ ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡದೆ ಚೆನ್ನಾಗಿ ಯೋಚನೆ ಮಾಡದೆ ಒಂದೇ ಒಂದು ದಾರಿ ಇದೆ. ಅದೇನು ಅಂತ ಬೇಗ ಹೇಳೋಣ. ಮುಗಿಸ್ಬಿಡ್ಬೇಕು ಸರ್. ಬ್ಯಾಂಕ್ ಚೇರ್ಮನ್ ಲಾಕಪ್ ಅಲ್ಲಿ ಇರುವಾಗ ನೀವು ಎಸ್ ಐ ಭರತ್ನ ಸಾಯಿಸಿದ್ರೆ ಈಗಿರೋ ಸಿಎಂ ಈ ಕೇಸ್ನ ಸಿಬಿಐ ಕೊಡ್ತಾರೆ. ಅದು ಅಲ್ಲದೆ ವಿರೋಧ ಪಕ್ಷದವರು ನಿಮ್ಮ ಮೇಲೆ ಹದಿನ ಕಣ್ಣಿಟ್ಟಿದ್ದಾರೆ. ಇದರಿಂದ ನಿಮ್ಮ ಮಂತ್ರಿ ಪದವಿಗೆ ತೊಂದರೆ ಆದರೂ ಆಗಬಹುದು. ಅದಕ್ಕೆ ಭರತನ್ನ ಈಗಿನಿಗಲೇ ಟ್ರಾನ್ಸ್ಫರ್ ಮಾಡೋದು ಒಳ್ಳೇದು ಅಂತ ಅನ್ಸುತ್ತೆ ಸರ್. ಮಾಡಿಸೋದು ಮಾಡಿಸ್ತೀರಾ? ನಕ್ಸಲ್ ಏರಿಯಾ ಟ್ರಾನ್ಸ್ಫರ್ ಮಾಡಿ, ಅವನ್ನ ಅವರೇ ನೋಡ್ಕೋತಾರೆ. ಅಮರ್ಚಂದ್ ಸರ್, ಡಿ ಜಿ ಪಿ ಫೋನ್ ಮಾಡು. ಹೇಳಿ ಸರ್. ಗಾಂಧಿನಗರ್ ಪೊಲೀಸ್ ಸ್ಟೇಷನ್ ಅಲ್ಲಿರೋ ಎಸ್ ಐ ಭರತನ್ನ ಬಳ್ಳಾರಿ ಜಿಲ್ಲೆ ದುರ್ಗಾಪುರಕ್ಕೆ ಟ್ರಾನ್ಸ್ಫರ್ ಮಾಡಬೇಕು. ಅಲ್ಲಿಗೆ ಆಗಣ. ಅಲ್ಲಿ ಯಾರಿದ್ದಾರೆ? ಸಿಂಹಾದ್ರಿ. ಹೇಳಿ ಅಣ್ಣ. ಸಿಂಹಾದ್ರಿ, ನಿನ್ ಹತ್ರ ಭರತ್ ಅನ್ನೋ ಎಸ್ ಐ ನ ಟ್ರಾನ್ಸ್ಫರ್ ಮಾಡಿಸಿದ್ದೀನಿ. ಅವನ್ ನನಗೆ ಇಲ್ಲಿ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನೆ. ಅವನ್ನ ಕುಲುಮೆಗೆ ಹಾಕಿ ತಟ್ಟಬೇಕು. ತಟ್ಟೋದೇನಣ್ಣ ನೀನು ಹೂ ಅಂದ್ರೆ? ಆ ಕೆಲಸ ನನ್ನ ಕೈಯಲ್ಲಿ ಆಗಲ್ಲ ಅಂತಲ್ಲ, ಅವನು ಕಂಬಳದಲ್ಲಿ ಓಡೋ ಕೊಬ್ಬಿದ ಕೋಣ, ಆ ಕೋಣಕ್ಕೆ ಮೂಗ್ದಾರ ಹಾಕಿ ಅವನು ಕಮಕ್ ಕಿಮಕ್ ಕಂಡ ಇರೋ ತರ ನೋಡ್ಕೋಬೇಕು. ನಿನ್ ವಿರುದ್ಧ ತಿರುಗಿ ಬಿದ್ದವನ್ನ ನಿನ್ ಕಾಲ ಹತ್ರ ಬೀಳಂಗ್ ಮಾಡ್ತೀನಿ. ನಿನಗ ಆ ಕೆಪಾಸಿಟಿ ಇದೆ ಅಂತಾನೆ ಅವನ್ನ ನಿನ್ ಹತ್ರ ಕಳಿಸ್ತಾ ಇದ್ದೀನಿ. ಕೂಲ್ ಡ್ಯಾಡ್ ಕೂಲ್. ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ಸರ್, ನೀವು ಟ್ರಾನ್ಸ್ಫರ್ ಆಗಿರೋ ವಿಷಯ ಗೊತ್ತಾಯ್ತು. ಯಾವ ಊರಿಗೆ ಸರ್? ದುರ್ಗಾಪುರಕ್ಕೆ. ಅದೇನ್ ಸರ್ ಸಡನ್ ಆಗಿ? ಸ್ಟ್ರಿಕ್ಟ್ ಆಗಿದ್ರೆ ಸಡನ್ ಆಗಿ ಆಗೋದು. ಮಿನಿಸ್ಟ್ರೇ ಮಾಡಿಸಿರ್ತಾರ ಸರ್? ಅವನ್ ಮಗನ್ನ ಕಿಡ್ನಾಪ್ ಮಾಡಿ ನುಂಗಿದ ದುಡ್ಡನ್ನ ಕದಿಸಿ ಕೇಸ್ ಫಿಟ್ ಮಾಡಿದ ಮೇಲೆ ಆ ಮಿನಿಸ್ಟರ್ ಟ್ರಾನ್ಸ್ಫರ್ ಮಾಡದೆ ಬಿಡ್ತಾನ? ಸರ್, ದುರ್ಗಾಪುರಕ್ಕೆ ಯಾವಾಗ ಹೋಗ್ತೀರಾ ಸರ್? ಎನಿ ಟೈಮ್. ಅಲ್ಲಿಗೆ ಹೋದ್ಮೇಲೆ ಯಾವಾಗ್ಲಾದ್ರೂ ನನಗೆ ನಿಮ್ಮ ಅವಶ್ಯಕತೆ ಇದೆ ಅನ್ಸಿದ್ರೆ ನೀವೆಲ್ಲ ಅಲ್ಲಿಗೆ ಬರ್ಬೇಕು. ಸರ್, ಕಳ್ಳತನ ಮಾಡಿ ರೌಡಿಗಳಾಗಿ ಬೀದಿಲಿ ಅಲೆತಾ ಇದ್ದ ನಮಗೆ ಒಳ್ಳೆ ಮನುಷ್ಯರಾಗಿ ಮಾಡಿ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಕೊಟ್ಟಿದ್ದೀರಿ. ನೀವು ಎಲ್ಲಿಗೆ ಯಾವಾಗ ಬೇಕಾದ್ರೂ ಹೇಳಿ, ಅಲ್ಲಿಗೆ ಬಂದು ನೀವು ಹೇಳಿದ ಕೆಲಸ ಮಾಡ್ತೀವಿ ಸರ್. ಸರ್, ನಿಮ್ಮಂತ ಅಧಿಕಾರಿಗಳು ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ರೆ ಕೆಲವು ನಾಯಕರ ಬೇಳೆ ಬೇಯೋದಿಲ್ಲ ಸರ್. ಎಲ್ಲರೂ ನಿಮ್ ತರ ಅಧಿಕಾರಿಗಳಿಗೆ ಸಾಧ್ಯನೇ ಇಲ್ಲ ಸರ್. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ ತರ ಒಬ್ರು ಸಿಂಹ ಇದ್ರೆ ಸಾಕು ಸರ್. ಓಕೆ ಓಕೆ, ಲೆಟ್ಸ್ ಡು ಅವರ್ ಡ್ಯೂಟಿ. ಓಕೆ, ಥ್ಯಾಂಕ್ ಯು ಸರ್. ಹಾಟ್ ಕಾಫಿ. ಥ್ಯಾಂಕ್ ಯು. ಇಷ್ಟಕ್ಕೂ ಯಾವ ಊರಿಗೆ ಟ್ರಾನ್ಸ್ಫರ್? ದುರ್ಗಾಪುರಕ್ಕೆ. ದುರ್ಗಾಪುರಕ್ಕ? ಯಾಕೆ, ನಿನಗೆ ಗೊತ್ತಾ? ಹಾ ಗೊತ್ತು. ಆ ಊರಿನ ಸುತ್ತಮುತ್ತ ಕಲ್ಲು ಬೆಟ್ಟಗಳು, ಮೇಲಾಗಿ ಸಿಕ್ಕಾಪಟ್ಟೆ ಬಿಸಿಲು ಅಂತ ಯಾರೋ ಹೇಳ್ದಾಗಿತ್ತು. ಕೆಲಸ ಅಂದ್ಮೇಲೆ ಹೋಗ್ಲೇಬೇಕಲ್ವಾ? ಭರತ್, ನೀವ್ ನನ್ ನೋಡೋದಕ್ಕೆ ಆಗಕ್ ಬರ್ದೆ ಹೋದ್ರೆ ಯಾವತ್ತೋ ಒಂದ್ ದಿವ್ಸ ನಾನು ಅಲ್ಲಿಗೆ ಬಂದ್ಬಿಡ್ತೀನ ಅಷ್ಟೇ. ನಿನಗೆ ಕಷ್ಟ ಕಷ್ಟ, ನಾನ್ ನಿನ್ ನೋಡದೆ ಇರ್ತೀನ. ಥ್ಯಾಂಕ್ಸ್. ಯಾಕೆ ಈ ಮಾತು ಹೇಳಿದಿಕ್ಕೆ? ಎಫ್ಐಆರ್ ಇಲ್ಲ, ಸೆಲ್ ಅಲ್ಲಿ ಯಾರು ಇಲ್ಲ, ಯಾವ ಕೇಸು ಬುಕ್ ಆಗಿಲ್ವಾ? ಇಲ್ಲ, ಯಾವ ಕೇಸು ಬುಕ್ ಆಗಲ್ಲ, ನಮಗೆ ವರ್ಕು ಇರಲ್ಲ. ಅಂದ್ರೆ ಇದು ರಾಮರಾಜ ಸರ್. ನೀವು ಹೇಳ್ತಾ ಇರೋದು ಒಂಚೂರು ನನಗೆ ಅರ್ಥ ಆಗ್ತಾ ಇಲ್ಲ. ಹತ್ತು ನೋಡಿಯ ಸಿಂಹಾದ್ರಿ ಅವರೇ ಈ ಊರಿಗೆ ಯಜಮಾನ. ಈ ಸುತ್ತಲಿರೋ ಹಳ್ಳಿ ಜನಕ್ಕೆಲ್ಲ ಅವ್ರ ಮಾತೇ ವೇದವಾಕ್ಯ. ಅವ್ರು ಹಾಕಿದ್ದೇ ಲಕ್ಷ್ಮಣ ರೇಖೆ. ಅಷ್ಟೇ ಅಲ್ಲ, ಈ ಊರು ಪಂಚಾಯತ್ ಎಲ್ಲ ಅವ್ರ ಮನೇಲೆ ಇತ್ಯರ್ಥ ಆಗ್ಬೇಕು. ನಾವು ನನ್ನ ರೊಟ್ಟಿ ಜಾರಿ ತುಪ್ಪದ ಪಾತ್ರೆಗೆ ಬಿದ್ದಿದೆ. ಕರೆಕ್ಟ್ ಸರ್. ಇದು ಪ್ರಕಾರ ಸಿಂಹಾದ್ರಿ ಮನೆಗೆ ಹೋಗಿ ಒಂದು ಸಲ್ಯೂಟ್ ಹೊಡೆದ್ರೆ, ತಲೆ ಹೋಗೋ ಸಮಸ್ಯೆ ಇದ್ರು ತಲೆ ತೋರಿಸದೆ ಅದನ್ನ ನಿಭಾಯಿಸ್ತಾ ಜಾಲೆ ಕಾಲ ಕಳಿಬಹುದು. ಬಟ್ ಒನ್ ಥಿಂಗ್ ಮಿಸ್ಟರ್ ಕೃಷ್ಣಪ್ಪ, ನಾನ್ ನೀವಾಗಕ್ಕೆ ನೀವು ನಾನಾಗಕ್ಕೆ ಸಾಧ್ಯ ಇಲ್ಲ. ಎನಿವೇ ಥ್ಯಾಂಕ್ಸ್ ಫಾರ್ ಯುವರ್ ಅಡ್ವೈಸ್. ವೆಲ್ ವಿಶರ್ ಆಗಿ ನನಗೆ ಗೊತ್ತಿರೋದನ್ನ ಹೇಳಿದೆ. ನಾನೇನ್ ಬರ್ಲ? ಹ್ಮ್, ಬನ್ನಿ. ಗುಡ್ ಮಾರ್ನಿಂಗ್ ಸರ್. ಮಾರ್ನಿಂಗ್. ಐ ಆಮ್ ಸತ್ಯನ ಫ್ರಮ್ ದುರ್ಗಾಪುರ್. ಯು ನೋ ಮೀನಿಂಗ್ ಆಫ್ ಪೊಲೀಸ್? ಇವರಿಗೆ ಗೊತ್ತಿಲ್ಲ. ಐ ವಿಲ್ ಟೆಲ್ ಸರ್. ಪಿ ಅಂದ್ರೆ ಪ್ಯೂನ್ ಟು ಸಿಂಹಾದ್ರಿ, ಓ ಅಂದ್ರೆ ಒಬಿಡಿಯಂಟ್ ಟು ಸಿಂಹಾದ್ರಿ, ಎಲ್ ಅಂದ್ರೆ ಲಾಯಲ್ ಟು ಸಿಂಹಾದ್ರಿ, ಐ ಅಂದ್ರೆ ಸಿಂಹಾದ್ರಿ, ಸಿ ಅಂದ್ರೆ ಸಿಂಹಾದ್ರಿ, ಇ ಅಂದ್ರೆ ಎದುರಾಡ್ಬೇಡ ಟು ಸಿಂಹಾದ್ರಿ.
ಗುಡ್ ಮಾರ್ನಿಂಗ್ ಸರ್. ಸೀ ಯು ಸರ್. ಬೈ ಸರ್. ಅಟೆನ್ಷನ್ ಅಬೌಟ್ ಟರ್ನ್. ಲೆಫ್ಟ್ ರೈಟ್ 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 ಸಾರಿ ಸರ್ ಅವನು ಪುಚ್ಚ ಅವನ ಮತ ಬರಕ್ಕಿಲ್ಲ ಅಂತೀಯಾ ಅವನಿಗಿರೋ ಟೆಂಪರ್ ನೋಡಿದ್ರೆ ಬರೋ ಡೌಟ್ ಸರ್ ಅವನ್ ಬರಲಿಲ್ಲ ಅಂದ್ರೆ ನಮ್ ಘನತೆ ಗೌರವ ಎಲ್ಲ ಕೆಟ್ಟು ಕೇಳಿದಂಗೆ ಅಪ್ಪ ನೀವು ಅನ್ನು ಎಸ್ ಐ ಬರತ್ನ ಜುಟ್ಟು ಹಿಡಿದು ದರ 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 ಅಂತ ಹೇಳ್ಕೊಂಡ್ ಬರ್ತೀನಿ ನೀನು ಜುಟ್ಟು ಹಿಡಿದು ಹೇಳ್ಕೊಂಡ್ ಬಂದ್ರೆ ನನ್ನ ಘನತೆಗೆ ಅವಮಾನ ಅವನೇ ನನ್ನ ಹತ್ರ ಬರಬೇಕು ಶಾಂತಯ್ಯ ಸರ್ ಕಾಫಿ ಕೊಡಿ ಇಲ್ಲ ಸರ್ ಯಾಕೆ ನಿಮಗೆ ಅಂತ ಹೇಳಿದ್ದಕ್ಕೆ ಈ ಊರಲ್ಲಿ ಯಾರು ಕಾಫಿ ಕೊಡಲ್ಲ ಅಂದ್ರು ಸರ್ ಹೋಗ್ಲಿ ನಮ್ಮನೆಯಿಂದ ತರೋಣ ಅಂತ ಅಂದ್ಕೊಂಡ್ರೆ ನನ್ನ ಹೆಂಡತಿನೂ ಹಾಗೆ ಹೇಳಿದ್ದು ಸರ್ ಒಗ್ಗಟ್ಟೊಗರಾಗಿ ಮಾತಾಡಬೇಡಿ ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳ್ರಿ ನಿನ್ನೆ ನೀವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳಕ್ ಮುಂಚೆ ಸಿಂಹಾದ್ರಿ ಅವ್ರನ್ನ ನೋಡ್ಲಿಲ್ವಲ್ಲ ಅದಕ್ಕೆ ಈ ಊರಲ್ಲಿ ಯಾರು ಏನು ನಿಮಗೆ ಕೊಡಬಾರ್ದು ಅಂತ ಆಜ್ಞೆ ಮಾಡಿದ್ದಾರೆ ಅವರಿಗೆ ಹೇಳ್ದೆ ಕೇಳ್ದೆ ಈ ಊರಲ್ಲಿ ಡ್ಯೂಟಿ ಮಾಡೋದು ತುಂಬಾ ಕಷ್ಟ ಸರ್ ಒಂದು ಸಾರಿ ಹೋಗಿ ನೀವು ಸಿಂಹಾದ್ರಿ ಅವ್ರು ನೋಡಿದ್ರೆ ನಮ್ ಡ್ಯೂಟಿ ಬಹಳ ಈಸಿ ಸರ್ ಕಾಫಿ ಕೂಡ ಸಿಗುತ್ತೆ ಕಾಫಿ ಗೀಫಿ ಏನು ಬೇಡ ಅದನ್ನಿಟ್ಟು ಹೋಗಿ ಕೆಲಸ ನೋಡ್ಕೊಳ್ಳಿ ಸರ್ ಪ್ಲೀಸ್ ಎಸ್ ಸರ್ ಹಲೋ ಸಿಂಹಾದ್ರಿ ಅವನ್ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಂಡ ಮಾಡ್ಕೊಂಡವನೇ ಆದ್ರೆ ನಮ್ ಕುಲದ ಪದ್ಧತಿ ಪ್ರಕಾರ ನನ್ನ ಮನೆಗೆ ಬಂದು ನನ್ನನ್ನು ಭೇಟಿ ಮಾಡಲಿಲ್ಲ ಅವನಿಗೆ ಜಾಸ್ತಿ ಅವನ ಬಾಲನ ನಾನು ಕತ್ತರಿಸ್ತೀನಿ ನನ್ನ ಟೆಂಪರ್ ಮುಂದೆ ಆ ಭರತ್ ಪವರ್ ಹೊಲ್ಲಿಕಿತ್ತ ಹಾವಿನ ತರ ಸರಿ ಅವನು ನಿನ್ನನ್ನ ಭೇಟಿನೇ ಮಾಡ್ಲಿಲ್ವಲ್ಲ ಅದಕ್ಕೆ ನೀನೇನ್ ಆಕ್ಷನ್ ತಗೊಂಡೆ ಅವನಿಗೆ ಉಣ್ಣಕ್ಕೆ ತಿನ್ನಕ್ಕೆ ಅಷ್ಟೇ ಅಲ್ಲ ಕುಡಿಯಕ್ಕೆ ಒಂದು ಗುಟುಕು ನೀರು ಸಿಗ್ದಂಗ್ ಮಾಡಿದೀನಿ ಅಯ್ಯೋ ನನಗದ್ ಗೊತ್ತಿಲ್ಲ ಮೊದಲು ಅವನ ಕಾಲು ಮುರಿದು ಕೈ ಕೊಡು ಟೆನ್ಷನ್ ಯಾಕೆ ಮಿನಿಸ್ಟರ್ ಅವನು ನಿನ್ನ ಕಾಲು ತೊಳೆದು ಆ ನೀರನ್ನ ತಲೆ ಮೇಲೆ ಹಾಕೊಳಂಗ್ ಮಾಡ್ತೀನಿ ಡೋಂಟ್ ವರಿ ಒಳ್ಳೆ ಕ್ಲೈಮ್ಯಾಕ್ಸ್ ತೋರಿಸ್ತೀನಿ ಮಿನಿಸ್ಟರ್ ಹಲೋ ಏನ್ ಮಾಡ್ತಾ ಇದ್ದೀರಾ ಅಡಿಗೆ ಮಾಡ್ತಾ ಇದ್ದೀನಿ ನಿಮ್ಗೆ ಯಾಕಪ್ಪ ಅಷ್ಟು ಕಷ್ಟ ಮಾಡೋರು ಯಾರು ಇಲ್ವಲ್ಲ ಅದಕ್ಕೆ ನನ್ನ ಮದ್ವೆ ಮಾಡ್ಕೊಂಡ್ರೆ ನಾನ್ ಮಾಡ್ತಾ ಇರ್ಲಿಲ್ವಾ ಭರತ್ ಏನಾಯ್ತು ಏನೂ ಇಲ್ಲ ಅಡಿಗೆಗೋಸ್ಕರ ನಿನ್ನ ಮದುವೆ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಮತ್ತಿನ್ ಯಾವ್ದಕ್ಕೆ ಗೊತ್ತಿದ್ದು ಕೇಳೋ ಪ್ರಶ್ನೆಗಳಿಗೆ ಈ ಭರತ್ ಉತ್ತರ ಕೊಡಲ್ಲ ನಾನ್ ಏನೋ ಅನ್ಕೊಂಡಿದ್ದೆ ಅವತ್ತು ಹತ್ರ ಇದ್ದು ಮುತ್ತು ಕೊಟ್ಟು ಬಾಯಿ ಮುಚ್ಚಿದ್ರಿ ಈಗ ದೂರ ಇದ್ದು ಫೋನ್ ಅಲ್ಲಿ ನನ್ ಬಾಯಿ ಮುಚ್ಚಿಸ್ತಾ ಇದ್ದೀರಾ ಸರ್ ಫೋನ್ ಆಮೇಲೆ ಮಾಡ್ತೀನಿ ನಮಸ್ಕಾರ ಸರ್ ಏನ್ ಮೋಹನ್ ರಂಗ ಒಡದ ಅಂತ ಹೇಳ್ಬಿಟ್ಟು ಯಾರೊಬ್ಬ ವ್ಯಕ್ತಿ ಸಿಕ್ಕಾಪಟ್ಟೆ ರಕ್ತ ಸುರಿಸ್ಕೊಂಡು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬಂದಿಯಾನ ಸರ್ ಒಂದ್ ಕೆಲಸ ಮಾಡಿ ನೀನ್ ಕಂಪ್ಲೇಂಟ್ ಬರೆಸ್ಕೊಂಡು ಅವನನ್ನ ಸ್ಟೇಷನ್ ಎಳ್ಕೊಂಡ್ ಬನ್ನಿ ಅಷ್ಟ್ರಲ್ಲಿ ನಾ ಬರ್ತೀನಿ ಸರಿ ಸರ್ ಓಕೆ ಸರ್ ಇವನೇ ಆ ರಂಗ ಏಯ್ ಯಾಕ ಅವನಿಗೆ ಹೊಡೆದೆ ಸಮರ ಬಹಳ ದಿವಸ ಇವನು ನಮ್ ಹೆಂಗಸ್ರನ್ನ ಕದ್ ಕದ್ ನೋಡಕತ್ತನ್ರೆ ಇಲ್ಲ ಸರ್ ನನ್ ತಂಗಿ ತರನೇ ಅವಳೆ ಅದಕ್ಕೆ ನೋಡ್ತಾ ಇದ್ದೆ ನೋಡ್ದ ಅಂತ ತಳ್ರಿ ಒಳಕ್ಕೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಡಾಕ್ಟರ್ ತೋರಿಸ್ ಆಯ್ತು ಬಿಡಿ ಬರ್ತೀವಿ ಸರ್ ಸರ್ ಜೀಪ್ ಕಾಣ್ತಾ ಇಲ್ಲ ಸರ್ ಏನು ಜೀಪ್ ಕಾಣ್ತಾ ಇಲ್ಲ ಜೀಪ್ ಇಲ್ಲ ಸರ್ ಜೀಪ್ ಕಾಣಿಸ್ತಾ ಇಲ್ವಾ ಏನ್ ಹೇಳ್ತಾ ಇದೀಯಾ ಹೌದು ಸರ್ ಕೀ ನನ್ನ ಹತ್ರನೇ ಇದೆ ಸರ್ ಜೀಪ್ ಎಲ್ಲಿ ನಿಲ್ಸಿದೆ ಬಿಸಿಲ್ ಜಾಸ್ತಿ ಅಂತ ಮರದ ಕೆಳಗಡೆ ನಿಲ್ಸಿದೆ ಸರ್ ಮರ ಸರ್ ಯಾರಾದ್ರೂ ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರೆ ಕೇಸ್ ಬುಕ್ ಮಾಡ್ಕೋಬಹುದಿತ್ತು ಈಗ ಪೊಲೀಸ್ ಜೀಪೇ ಕಳ್ಳತನ ಆಗಿದೆ ನಾವ್ ಯಾರು ಸರ್ ಕಂಪ್ಲೇಂಟ್ ಕೊಡ್ಬೇಕು ಶಾಂತಯ್ಯ ಪ್ಲೀಸ್ ನಡೆಯಯ್ಯ ಪೊಲೀಸ್ ಜೀಪ್ನೇ ಹೊಡ್ಕೊಂಡು ಹೋಗಿದ್ದಾನೆ ಅಂತಂದ್ರೆ ಇವತ್ತು ಪೊಲೀಸ್ ಜೀಪು ನಾಳೆ ಪೊಲೀಸ್ ಸ್ಟೇಷನ್ ನಮ್ಗೆ ಹಾಕ್ಬೇಕು ಏನಪ್ಪ ಮತ್ತೆ ಬಂದಿದ್ದೀರಾ ಕೇಸ್ನ ವಾಪಸ್ ತಗೊಳಕ್ ಬಂದಿದ್ದೀವಿ ಸರ್ ವಾಪಸ್ ಹೌದು ಸರ್ ಈಕೆನೆ ಸರ್ ಹಂಗ ನೀಡ್ರು ನಮ್ಮ ಯಜಮಾನ ತಪ್ಪಾಗಿ ತಿಳ್ಕೊಂಡು ಅಣ್ಣನ ತರ ಇರೋ ರಂಗಣ್ಣನ ಹೊಡೆದವನೇ ಬುದ್ಧಿ ಶಾಂತಯ್ಯ ಸರ್ ಇವನ ಹತ್ರ ಕಂಪ್ಲೇಂಟ್ ವಿತ್ಡ್ರಾಲ್ ಫಾರ್ಮ್ಗೆ ಸೈನ್ ತಗೊಳ್ಳಿ ಸರ್ ಬಾಪ್ಪ ಮೋಹನ್ ಸರ್ ಅವನನ್ನ ರಿಲೀಸ್ ಮಾಡಿ ಸರ್ ಅದು ಏನು ಯಾಕೆ ರಿಲೀಸ್ ಮಾಡಿ ಅಂದ್ರೆ ತಲೆ ತಗ್ಗಿಸ್ತಾ ಇದ್ದೀರಾ ಏನಾಯ್ತು ಸರ್ ಆ ರಂಗ ಸೆಲ್ಲಲ್ಲಿಲ್ಲ ಸರ್ ಸೆಲ್ಲಲ್ಲಿಲ್ವಾ ಎಲ್ಲಿ ಹೋದ ಇದ್ರಾಗೆ ಏನೋ ಮೋಸ ಆಗೈತೆ ಬುದ್ಧಿಯಾರ ರಾಜಿ ಮಾಡಿಸಿ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದ್ರೆ ಸೆಲ್ಲಲ್ಲಿಲ್ಲ ಅಂತ ಹೇಳ್ತಿದ್ರ ನೀವೇ ಎಲ್ಲೋ ಹೌಸ್ ಇಟ್ಟಿದ್ರ ನೀವೇನೋ ಮಾಡಿದೀರಾ
ಕೇಳಿ. ಪ್ಲೀಸ್ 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 ನೋಡಿ, ಮೊದಲು ನೀವು ಇಲ್ಲಿಂದ ಹೊರಡಿ, ರಂಗನ್ನ ಎಲ್ಲಿದ್ರು ಹುಡುಕಿ ತಂದೊಪ್ಪಿಸ್ತೀನಿ. ನಾಳೆ ಬೆಳಗಾಗೋಷ್ಟರಲ್ಲಿ ರಂಗನ್ ಒಪ್ಪಿಸ್ತೇವೆ ಹೋದ್ರೆ ಆವಾಗ ಗೊತ್ತಾಯ್ತದೆ ನಾವು ಯಾರು ಅಂತ. ಏನಾಯ್ತು ಅಂತ ನಿಜ ಹೇಳಿ ಸರ್. ನಾವು ನಿಮ್ಮ ಮೊದಲೇ ಹೇಳಿದ್ವಿ ಒಂದ್ಸರಿ ಸಿಂಹಾದ್ರಿಯವ್ರನ್ನ ಭೇಟಿ ಮಾಡಿ ಅಂತ, ಆದ್ರೆ ನೀವು ಹೋಗ್ಲಿಲ್ಲ. ಅದಕ್ಕೆ ಈ ರಿಯಾಕ್ಷನ್ ಎಲ್ಲ. ಈಗಲೂ ಕಾಲ ಮಿಂಚಿಲ್ಲ, ಒಂದ್ಸರಿ ಹೋಗಿ ಸಿಂಹಾದ್ರಿಯವ್ರನ್ನ ಭೇಟಿ ಮಾಡಿ. ಇಲ್ದಿದ್ರೆ ಪದೇ ಪದೇ ಇಂಥ ಘಟನೆಗಳು ನಡೀತಾನೆ ಇರುತ್ತೆ. ಏನ್ರಿ ನೀವು ಹೇಳ್ತಾ ಇರೋದು? ಅವನ್ ಯಾವ ಬಡ ತೊಲಾಂಡಿ? ನನ್ ಮೇಲೆ ಆಫೀಸರ, ಎಂಎಲ್ಎ ನ ಮಿನಿಸ್ಟರ್, ಅವ್ರಿಗೆ ಹೆದರ್ಕೊಂಡು ನಾನು ಭೇಟಿ ಮಾಡ್ಬೇಕಾ? ಎಸ್ ಐ ಭರತ್, ನಮ್ ಡಿಪಾರ್ಟ್ಮೆಂಟ್ ಜೀಪ್ ಕಾಣಿಸ್ತಾ ಇಲ್ವಂತೆ. ನನಗೆ ಹೇಗ್ ಗೊತ್ತಾಯ್ತು ಅಂತ ಆಶ್ಚರ್ಯನಾ? ಮಿಸ್ಟರ್, ಇದು ಸೆಲ್ ಯುಗ. ಈಗ್ಲೇ ಕೆಲವು ಕಡೆ ಹುಡ್ಕೊಂಡು ಬಂದೆ, ಮತ್ತೆ ಹೋಗ್ತಾ ಇದ್ದೀನಿ ಸರ್. ಜೀಪ್ ಎಲ್ಲಿದ್ರು ತಲಾಶ್ ಮಾಡ್ತೀನಿ ಸರ್. ನೀನೇ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕಿದ ರಂಗಾನು ಪತ್ತೆ ಇಲ್ವಂತೆ ಸರ್. ಅದು ಬಿಸಿನೀರಲ್ಲಿ ಸ್ನಾನ ಮಾಡ್ತೇವೆ, ಓಕೆ? ಫಸ್ಟ್ ಎಸ್ ಐ ಬುಡಕ್ಕೆ ನೀರ್ ಹರಿಸು. ಏನೋದು ನಿನ್ಗಳು, ಈಗ ನೀನ್ ಅವನ್ಗೆ ಕಾಫಿ ತಿಂಡಿ ಊಟ ಬಂದ್ ಮಾಡಿಸಿದ್ಯ, ಓಕೆ? ಒಂದ್ ಗುಟುಕು ನೀರ್ ಸಿಗದಂಗ್ ಮಾಡಿದ್ಯಾ, ಡಬಲ್ ಓಕೆ? ಇದನ್ನೆಲ್ಲ ಅವನು ಟೈಮ್ ಟು ಟೈಮ್ ಸಿಗಂಗ್ ಮಾಡ್ಕೊಂಡಿದ್ದಾನೆ ಗೊತ್ತಾ? ಈಗ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದ ಜೀಪನ್ನ ಸೆಲ್ಲಲ್ಲಿ ಇದ್ದ ರಂಗನ್ನ ಮಾಯ ಮಾಡಿಸ್ತೆ. ಸೆಲ್ಲಾದ್ರೂ ಅವನು ಕ್ಯಾರೇ ಅಂದೆ, ಪೊಲೀಸ್ ಸ್ಟೇಷನ್ ಕುರ್ಚಿಗೆ ಅಂಟ್ಕೊಂಡು ಕುಂತಿದ್ದಾನೆ ಅವನ. ಹಾ, ನಿನ್ನ ಹತ್ರ ಬರ್ಲಿಲ್ಲ, ನಿನ್ ಸಲಾಮ್ ಹೊಡಿಲಿಲ್ಲ. ನನ್ಗನ್ಸುತ್ತೆ ಅವನು ಮಾತಾಡಿ ನಿನ್ನ ಹತ್ರ ಬರಕ್ಕಿಲ್ಲ ಬರಕ್ಕಿಲ್ಲ ಬರಕ್ಕಿಲ್ಲ. ಬರ್ತಾನೆ ಬರ್ತಾನೆ ನಂಜುಂಡ, ಬಂದೇ ಬರ್ತಾನೆ. ಸರ್, ದುರ್ಗಾಪುರದಲ್ಲಿ ಘಟನೆ ನಡೆದಿದೆ ಅಂದ್ರೆ ನಿಜವಾಗ್ಲೂ ನಂಬಕ್ಕೆ ಆಗ್ತಾ ಇಲ್ಲ. ಸಿಂಹಾದ್ರಿ ಅವರು ಇರೋ ಊರಲ್ಲಿ ಪೊಲೀಸ್ ಸ್ಟೇಷನ್ ಬ್ಲಾಸ್ಟ್ ಆಗಿದೆ ಅಂದ್ರೆ ಇದೇನು ಸಾಮಾನ್ಯ ವಿಷಯನಾ ಸರ್? ಹೌದೌದು, ಅದ್ರ ಬಗ್ಗೆ ನಾನು ಎನ್ಕ್ವೈರಿ ಮಾಡ್ತೀನಿ. ಸರ್, ಈ ಪೇಪರ್ ನೋಡಿ ಸರ್. ನಕ್ಸಲೈಟ್ ಇದ್ದಲ್ಲಿ ಪೊಲೀಸ್ ಯಾಕೆ? ಇದು ನಕ್ಸಲೈಟ್ ಬರೆದಿರೋ ಲೆಟರ್. ನಕ್ಸಲೈಟ? ಎಸ್. ಭರತ್, ಎಷ್ಟೊತ್ತಿಗೆ ಬ್ಲಾಸ್ಟ್ ಆಯ್ತು? ರಾತ್ರಿ ಸುಮಾರು 1 ಗಂಟೆ ಆಗಿತ್ತು ಸರ್. ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ, ಯಾವುದೇ ಪ್ರಾಣಹಾನಿ ಆಗಿಲ್ಲ ಸರ್. ಎನಿವೇ, ವಿ ಆರ್ ಲಕ್ಕಿ. ಕಮ್ ಆನ್, ಲೆಟ್ಸ್ ಗೋ. ಎಸ್ ಪಿ ಸಾಹೇಬ್ರು, ಬರಬೇಕು ಬರಬೇಕು. ಹೇಗಿದ್ದೀರಾ ಸಿಂಹಾದ್ರಿ ಅವರೇ? ಚೆನ್ನಾಗಿದ್ದೀನಿ. ಇವತ್ತು ತುಂಬಾ ತುಂಬಾ ಚೆನ್ನಾಗಿದ್ದೀನಿ. ಆದ್ರೆ ಪೊಲೀಸ್ ಸ್ಟೇಷನ್ ಬ್ಲಾಸ್ಟ್ ಆಗಿರೋದು ಕಾಲಿಗೆ ಮುಳುಚಿದ್ದಂಗೆ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ಅರೆ, ಕೂತ್ಕೊಳ್ಳಿ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ನಾವು ಬಯಸದೇ ಇದ್ರು ಇಂಥ ಘಟನೆಗಳು ನಡೀತಾನೆ ಇರುತ್ತವೆ. ನಿಜ ಹೇಳ್ತೀನಿ ಎಸ್ ಪಿ. ನನ್ನ ಕುಲಪುತ್ರ ಅಜಯ್. ಗುಡ್, ಬನ್ನಿ ಅಜಯ್, ಕೂತ್ಕೋ. ಸಿಂಹಾದ್ರಿ ಅವರೇ, ಪರವಾಗಿಲ್ಲ, ನಿಮ್ಮ ಮಗ ಒಳ್ಳೆ ಸಿನಿಮಾ ಹೀರೋ ಇದ್ದಂಗೆ ಇದ್ದಾರೆ. ಕುಲಪುತ್ರನಿಗೆ ಕುರ್ಚಿ, ಎಸ್ ಪಿ ಅವನಿಗೆ ಹೀರೋ ಅಂದ. ಅಟ್ಲೀಸ್ಟ್ ನನಗೆ ವಿಲ್ಲನ್ ಅಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸಿಂಹಾದ್ರಿ ಅವರೇ, ನಿಮ್ಮ ಊರಿನಲ್ಲಿ ನೀವು ಊಹಿಸ್ತಾ ಇರೋಂಥ ಘಟನೆ ನಡೆದೋಗಿದೆ. ಈಗ ಟೆಂಪರರಿಯಾಗಿ ಪೊಲೀಸ್ ಸ್ಟೇಷನ್ಗೆ ಎಲ್ಲಿ ರೆಡಿ ಮಾಡ್ತೀರಾ? ಎಲ್ಲರೂ ಯಾಕೆ ಸರ್, ಬೆಣ್ಣೆ ಅಂತ ಮನಸ್ಸು, ಭೂತ್ ಬಂಗ್ಲಾ ಅಂತ ಮನೆ, ಅದೇ ಇಷ್ಟು ದೊಡ್ಡ ಮನೆ ಇರುವಾಗ ಯಾವ ತಂದ್ರೆ? ನೀವು ಎಸ್ ಅಂದ್ರೆ ನಮ್ಮ ಕಾರ್ ಶೆಡ್ಡನ್ನೇ ಪೊಲೀಸ್ ಸ್ಟೇಷನ್ ಮಾಡ್ಬಿಡೋಣ. ಹಾಗೆ. ಮಿಸ್ಟರ್ ಭರತ್ ಸರ್, ಈ ಊರಿನಲ್ಲಿ ಸಿಂಹಾದ್ರಿ ಅವರು ದೊಡ್ಡ ಗಣ್ಯ ವ್ಯಕ್ತಿಗಳು, ಇವರ ಸಲಹೆ ಸಹಕಾರನ ಪಡ್ಕೊಂಡು ನೀವರು ಸ್ವಲ್ಪ ಫೇವರ್ ಆಗಿರಿ. ಸರ್, ನಮ್ಮ ಜೀಪು ಅಣ್ಣ, ಕಳವಾದ ಪೊಲೀಸ್ ಜೀಪ್ನ ಹುಡುಕ್ ತಂದಿದ್ದೇವೆ ಅಣ್ಣ. ಶಬಾಷ್ ಎಸ್ ಪಿ ಸಾಹೇಬ್ರೆ, ಪೊಲೀಸ್ ಜೀಪ್ ಕಳ್ತನ ಆಗಿದ್ದು ನಮ್ಮ ಊರಿಗೆ ಆದ ಅವಮಾನ.
ವಿಷಯ ಗೊತ್ತಾದ ತಕ್ಷಣ ಜೀಪನ್ ಹುಡುಕಕ್ಕೆ ನಮ್ಮವರನ್ನು ಕಳಿಸ್ತೆ. ಮೇಸ್ಟರ್ ಭರತ್, ಯಾರಾದರೂ ಕಳ್ಳತನ ಆಗಿದೆ ಅಂತ ನಮ್ಮ ಹತ್ರ ಕಂಪ್ಲೇಂಟ್ ಕೊಟ್ರೆ ಆ ಕಳುವಾಗಿರೋ ವಸ್ತುನ ಹುಡುಕಿ ತಂದು ಅವ್ರಿಗೆ ಒಪ್ಪಿಸಬೇಕಾಗಿರೋ ನಮ್ಮ ಡ್ಯೂಟಿ. ಆದ್ರೆ ಇಲ್ಲಿ ನಮ್ಮ ಜೀಪ್ನ ಯಾರೋ ಹೊಡ್ಕೊಂಡು ಹೋಗಿದ್ದಾರೆ. ನಾವು ಅವ್ರ ಕಂಪ್ಲೇಂಟ್ ಕೊಡದೇ ಇದ್ರು ಅವ್ರ ಜೀಪ್ನ ಹುಡುಕಿ ತಂದು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಅಣ್ಣ, ನೀವ್ ಹೇಳ್ದಂಗೆ ಎಲ್ಲಾ ಕಡೆ ಹುಡುಕಿದ್ವಿ. ಒಂದು ಹಾಳ್ ಬಂಗ್ಲಲ್ ಬಚ್ಚಿಕೊಂಡಿದ್ದಣ, ಎರಡ್ ಬಿಟ್ ಹೇಳ್ಕೊಂಬಂದ್ವಿ. ಸೆಲ್ಲಿಂದ ಮಾಯವಾಗಿದ್ದ ಈ ರಂಗನ್ನ ಹಿಡಿದು ನಮಗ್ ಒಪ್ಪಿಸ್ತಾ ಇದ್ದೀರಾ? ಸಿಂಹಾದ್ರಿ ಅವರೇ, ನಿಮ್ ಋಣಾನ ನಮ್ ಡಿಪಾರ್ಟ್ಮೆಂಟ್ ಎಷ್ಟು ತೀರಿಸಿದ್ರು ಸಾಲದು. ಸಾಹೇಬ್ರೇ, ಅಷ್ಟು ದೊಡ್ಡ ಮಾತಾಡಬೇಡಿ. ಏನೋ ನನ್ನ ಕೈಲಾ ಸಹಾಯ ಮಾಡಿದ್ದೀನಿ ಅಷ್ಟೇ. ಕೇಳಿಸ್ಕೊಂಡ್ರ? ನೀವು ಮಾಡಬೇಕಾದ್ರೆ ಕೆಲಸನ ಅವ್ರು ಮಾಡಿದ್ದಾರೆ. ಬಿಸಿ ಹಲೋ ಅಣ್ಣ, ಅವನೀಗ ನಮ್ಮ ಮನೆ ಯಾರಾದ್ರೂ ಬಂದ್ರೆ ಬೌ ಬೌ ಅಂತ ಬೊಗಳದೇ ಅವನ್ ಡ್ಯೂಟಿ. ನೀನು ಪೊಲೀಸ್ ಸ್ಟೇಷನ್ ಓಡಾಯ್ತಾಗ್ಲೇ ಗೊತ್ತಾಯ್ತು ನೀನ್ ಎಂತ ಪ್ರಳಯ ಅಂತ ಕಾಂತ. ನಿನ್ನ ತಲೆ ಯಾರಿಗೂ ಇರಲ್ಲ, ಇರೋಕ್ಕೂ ಸಾಧ್ಯ ಇಲ್ಲ. ಅವನ ತಲೆ ತೆಗೆಯೋದಿಕ್ಕೆ ನಿನ್ನ ತಲೆ ಓಡಿಸು. ಬೆಟ್ಟದಂಗೆ ನನ್ನಿಂದೆ ನೀನಿರುವಾಗ ಅವನ ಮೈಯಲ್ಲಿ ನೀರಿಳಿಸಿ ಮೂರ್ಕೆರೆ ನೀರು ಕುಡಿಸಿ ನಿನ್ ಕಾಲ ಹತ್ರ ಬೀಳಂಗ್ ಮಾಡ್ತೀನಿ. ಅವನ ಮೇಲೆ ನನ್ನ ದ್ವೇಷದ ಬೆಂಕಿ ಆರಬೇಕು ಅಂದ್ರೆ ನೀನು ನಿನ್ನ ಮಾತನ್ನ ಉಳಿಸ್ಕೋಬೇಕು. ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು, ಹೇಳಿದ್ ಮಾಡೋದು ನಮ್ಮ ವಂಶದ ಲಕ್ಷಣ. ನೀನು ನಿಶ್ಚಿಂತೆಯಾಗಿರಣ್ಣ. ಮೊಂಡ್ಕತೆ ಕಾಲ್ ಮುರಿದು ಕುಂಟ್ಕೊಂಡ್ ಮನೆ ತನಕ ಬರ ಮಾಡಿ ಓಡ್ಸಿ ಬೊಟ್ಟಿಟ್ಟು ಕೂರ್ಸಿ ನಿನ್ ಮಾತು ಉಳಿಸ್ಕೊಂಡಿದ್ಯಾ? ಸಬಾಷ್. ಏನ್ ಭರತ್, ಬಾಲ ಸುಟ್ ಬೆಕ್ತರ ತಿರುಗ್ತಾ ಇದ್ದೀರಾ? ತಿನ್ನೋಕ್ಕಿಲ್ಲ ಕುಡಿಯೋಕ್ಕಿಲ್ಲ, ಬಸ್ಗೆ ಹೊಡಿಯೋದ್ ಗೊತ್ತೇ ಇಲ್ಲ. ಬಾಡಿಲಿರೋ ರಕ್ತ ಬಸಿದೆ ಹೋದ್ರೆ ರಕ್ತ ಹೆಪ್ಪಕಟ್ಟಿದೆ ಬ್ರದರ್. ಓ, ಬೇಜಾರಾಯ್ತಾ ಬ್ರದರ್? ಈ ಬೇಕಾ? ಮಾಡ್ತೀನಿ.
ಯಾರು ಮಾಡಿದ್ದು ಅದನ್ನ ತಿಳ್ಕೋಬೇಕಂದ್ರೆ ಫಸ್ಟ್ ಲೆಟರ್ ಹುಡುಕೆ ನೀರಾಕೋ ಆರ್ಸೋ ಆ ಕಡೆ ಆರ್ಸೋ ಅಪ್ಪ ಸೇಮ್ ಲೆಟರ್ ಸೇಮ್ ಮ್ಯಾಟರ್ ಸೇಮ್ ಲೆಟರ್ ಆಯ್ತು ನಕ್ಸಲೈಟ್ಸ್ ಇದ್ದಲ್ಲಿ ಪೊಲೀಸ್ ಹಾಕಿ ಈ ಕೆಲಸ ಭರ್ತೆ ಮಾಡಿರ್ತಾನೆ ಏನ್ ಭರ್ತೆ ಮಾಡಿರೋದು 100% ಅವನೇ ನಮ್ ಕೈಯೇ ಖರ್ಚು ಬಿಡ್ತಾ ಬಂದ್ಕೊಡು ಸಿಂಹಾದ್ರಿ ನಮ್ ಶೆಡ್ ಅಲ್ಲಿ ಸೆಟ್ ಅಪ್ ಮಾಡಿದ ಪೊಲೀಸ್ ಸ್ಟೇಷನ್ ನ ಆ ಕಾಕಿ ಬ್ಲಾಸ್ಟ್ ಮಾಡೋನೆ ಸಿಂಹಾದ್ರಿ ಅವನೇ ಬ್ಲಾಸ್ಟ್ ಮಾಡ್ಸದ್ನ ಆವಿನ ಉದ್ದ ಕೈ ಹಾಕೋನೆ ನೀನ್ ಹೇಳ್ದಂಗೆ ಅವನ್ ಸಾಮಾನ್ಯದವನಲ್ಲ ಇನ್ನು ಮೇಲೆ ಅವನ್ ಹಾಕೋ ಏಟ್ಗೆ ನಾವ್ ಎದ್ರೆಟ್ ಕೊಡದೆ ಹೋದ್ರೆ ಇಲ್ಲಿ ನನ್ನನ್ನ ಇರ್ಕಸ್ ಹಾಗೆ ನಿನ್ನು ಇರುಕ್ಸೋ ಅವಕಾಶ ಇದೆ ನೀನ್ ಹೇಳೋದು ಸರಿ ಬಿಡಣ್ಣ ರೋಷ ತುಂಬಿಕೊಂಡು ಗುಡ್ರ ಹಾಕೋ ಆ ಗೂಳಿಗೆ ಮೂಗ್ದರ ಹಾಕಿ ಮೂಲೆಯಲ್ಲಿರೋ ಗೂಟಕ್ಕೆ ಕಟ್ಟಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಿಂಹಾದ್ರನೇ ಅಲ್ಲ ಹಲೋ ಸಿಂಹಾದ್ರಿ ಮನೆಯಲ್ಲಿರೋ ನಮ್ ಪೊಲೀಸ್ ಸ್ಟೇಷನ್ ಬ್ಲಾಸ್ಟ್ ಆಗಿದೆ ಸರ್ ಸಿಂಹಾದ್ರಿ ಮನೆಯಲ್ಲಿರೋ ಪೊಲೀಸ್ ಸ್ಟೇಷನ್ ಬ್ಲಾಸ್ಟ್ ಆಗೋದು ಅಂದ್ರೆ ಏನು ಹೌದು ಸರ್ ಯಾರ ಮೇಲಾದ್ರೂ ಗುಮಾನಿ ಇದೆಯಾ ನಮ್ ಸ್ಟೇಷನ್ ಬ್ಲಾಸ್ಟ್ ಆದಾಗ ಸಿಕ್ಕಿದ ನಕ್ಸಲೈಟ್ ಲೆಟರ್ ಅಲ್ಲಿ ಸಿಕ್ತು ಸರ್ ಅಂದ್ಮೇಲೆ ನಮ್ ಪೊಲೀಸ್ ಸ್ಟೇಷನ್ ಉಡಾಯಿಸಿದವರೆ ಇದನ್ನು ಉಡಾಯಿಸಿರಬಹುದು ಅಂತ ನನಗೆ ಅನುಮಾನ ಸರ್ ದಿಸ್ ಇಸ್ ಬ್ಯಾಡ್ ನ್ಯೂಸ್ ಫಾರ್ ಮೀ ದಿಸ್ ಇಸ್ ಅ ಗ್ರೇಟ್ ನ್ಯೂಸ್ ಫಾರ್ ವಾಟ್ ಯು ಸೇ ಸರ್ ಇದು ನಮ್ಮ ಡಿಪಾರ್ಟ್ಮೆಂಟ್ ಗೆ ನಿಜವಾಗ್ಲೂ ಬ್ಯಾಡ್ ನ್ಯೂಸ್ 100% ಕರೆಕ್ಟ್ ನಾಳೆ ಪೊಲೀಸ್ ಸ್ಟೇಷನ್ ನ ಸಿಂಹಾದ್ರಿ ಅವರ ಮನೆ ಒಳಗಡೆ ಸೆಟ್ ಅಪ್ ಮಾಡ್ಲಾ ಸರ್ ನೋ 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 ಕಾರ್ ಶೆಡ್ ಆಗಿದ್ರಿಂದ ಬಚಾವು ಅವರ ಮನೆನೇ ಆಗಿದ್ರೆ ಓ ಮೈ ಗಾಡ್ ನೋ ಇನ್ನೆಲ್ಲಿ ಸೆಟ್ ಅಪ್ ಮಾಡ್ಲಿ ಸರ್ ನೀವೇ ಯಾವ್ದಾದ್ರೂ ಒಂದ್ ಮನೆನ ರೆಂಟ್ ಗೆ ತಗೊಂಡು ಟೆಂಪರರಿಯಾಗಿ ಸೆಟ್ ಅಪ್ ಮಾಡ್ಕೊಳ್ಳಿ ಓಕೆ ಸರ್ ಕ್ಲೀನ್ ಬೋಲ್ಡ್ ಇವತ್ತು ಆಗಸ್ಟ್ 15 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ ಬೋಲೋ ಭಾರತ್ ಮಾತಾ ಕೀ ಜೈ ಹಿಂದ್ ಜೈ ಹಿಂದ್ ಜೈ ಹಿಂದ್ ಅಂತಾನೆ ಹೋರಾಡಿ ಬ್ರಿಟಿಷರಿಂದ ಒದೆ ತಿಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ವಿ ಆಗ ಗಾಂಧೀಜಿಯವರು ಹೇಳಿದ್ರು ನಡು ರಾತ್ರಿಯಲ್ಲಿ ಹೆಣ್ಣುಮಕ್ಕಳು ನಿರ್ಭಯವಾಗಿ ಓಡಾಡ್ಕೊಂಡು ಇದ್ದಾಗಲೇ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಅಂತ ಆದ್ರೆ ಇಂದು ಹಾಡು ಹಗಲು ಬೀದಿಲಿ ಮೆರವಣಿಗೆ ಮಾಡ್ತಾ ಇದ್ರೆ ಅದನ್ನ ನೋಡ್ಲಾರ್ದೆ ಸಹಿಸಲಾರ್ದೆ ಅವಳ ಮಾನ ಮುಚ್ಚೋದಕ್ಕೋಸ್ಕರ ಬಟ್ಟೆ ಕೊಟ್ರೆ ನನ್ನನ್ನ ನನ್ನನ್ನ ನಡು ಬೀದಿಲಿ ನನ್ನನ್ನ ಚಪ್ರಿಲ್ ಹೊಡೆದ್ರು ಚಪ್ರಿಲಿ ಚಪ್ರಿಲಿ ಸ್ವಾತಂತ್ರ್ಯಕ್ಕೆ ಬರಕ್ ಮುಂಚೆ ಸ್ವಾತಂತ್ರ್ಯ ಬಂದ ಮೇಲೆ ಏನು ವ್ಯತ್ಯಾಸ ಕಾಣಲಿಲ್ಲ ಆಗ ಬೂಟ್ಗಾಲಲ್ಲಿ ಒದೆ ತಿಂದವರು ನಾವೇ ಈಗ ಚಪ್ಪಲಿ ಹೊಡೆದವರು ನಮ್ಮನ್ನು ಒದ್ದವರು ನಮ್ಮವರೇ ನಮ್ಮವರು ಸರ್ ನನ್ನನ್ನು ಚಪ್ಪಲಿ ಹೊಡೆದ್ರು ಅಂತ ಕಂಪ್ಲೇಂಟ್ ಕೊಡೋಕೆ ಬಂದಿಲ್ಲ ಕಂಪ್ಲೇಂಟ್ ಕೊಡೋಕೆ ಬಂದಿಲ್ಲ ಅಧಿಕಾರ ಶಕ್ತಿ ಇರೋ ನೀವು ಅವಳ ಮಾನ ಕಾಪಾಡಿ ಅಂತ ಕೇಳ್ಕೊಳಕ್ ಬಂದೆ ಅವಳ ಮಾನ ಕಾಪಾಡಿ ಅವಳ ಮಾನ ಕಾಪಾಡಿ ಇನ್ಸ್ಪೆಕ್ಟರ್ ನಮಗ್ ಜಾಡ್ಸ್ ಒದ್ದು ಅವಳ ಮಾನ ಕಾಪಾಡಿ ಅವಳನ್ನ ನಮ್ಮವ್ರ ನಾ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗವನೆ ಇದಕ್ಕೆಲ್ಲ ಕಾರಣ ಆ ವೆಂಕಟರಾಮಯ್ಯ ಅವನೇನ್ ಮಾಡ್ದ ಮೊದ್ಲು ಅವಳ ಮಾನ ಕಾಪಾಡಕ್ಕೆ ಮೈ ಮೇಲೆ ಸಾಲ್ ಓದ್ತಿದ್ದು ಅವನೇ ಆಮೇಲೆ ತಾನೇ ಮುಂದೆ ನಿಂತು ಹೋಗಿ ಎಸ್ಐನ್ ಕಳ್ಸವನೆ ಕೂತ್ಕೊಂಡ ಶಾಂತಯ್ಯ ಸರ್ ಹುಷಾರ್ ಓಕೆ ಸರ್ ಮುದುಗುಬೆ ಬೀದಿಲಿ
ನೀನ್ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಮತ್ತೆ ನೀನು ನಡು ಬೀದಿಲಿ ಮಾನ ಹರಾಜ್ ಆಗ್ತಿದ್ರೆ ನೋಡ್ಕೊಂಡು ಸುಮ್ಮನಿರ್ಬೇಕಾ? ಚ ಚ ಚ ಚ ಚ ಸುಮ್ಮನಿರ್ಬೇಡ ಸಾವಿತ್ರಿ. ಅಮ್ಮ ಸಾವಿತ್ರಿ, ಅಯ್ಯೋ ಅಮ್ಮ ಸಾವಿತ್ರಿ. ಅಜಯ್ ಮತ್ತು ಅವನ ಸ್ನೇಹಿತರು ಬಂದು ನಮ್ಮನ್ನ ಸಾಯಿಸ್ತೀವಿ ಅಂತ ಎದುರಿಸ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋದ್ರು ಸರ್. ಪೊಲೀಸರಾಗಿದ್ದು ಏನ್ ಮಾಡ್ತಾ ಇದ್ರಿ ನೀವು? ಏನ್ ಮಾಡೋದು ಸರ್, ಕಾಕಿ ಬಟ್ಟೆ ಹಾಕೊಂಡಿರೋ. ಸರ್ ಸರ್ ಆ ಅಜಯ್ ರಾಮಯ್ಯನು ಸಾಯಿಸ್ಬಿಟ ಸರ್. ಆ ಅವಮಾನ ತಡೆಯಕ್ಕಾಗದೆ ರಾಮಯ್ಯ ಸಂಕಟದಿಂದ ಲಬಲಬಲಬ ಅಂತ ಬಾಯಿ ಬಡ್ಕೊಂಡು ಗೋಳಾಡ್ತಾ ಇದ್ದ ಸರ್. ಅವರ ಮೇಲೆ ರಾಮಯ್ಯನವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋ ಕೋಪದಲ್ಲಿ ಸ್ವಲ್ಪ ಹಿಂದೆ ಸರ್ ಕಳಿಮ ಇನ್ಸ್ಪೆಕ್ಟ್ರೆ, ನನ್ನ ಕಣ್ಣು ಮುಂದೆ ನನ್ನ ಮಗಳಿಗೆ ಆಗ್ಬಾರ್ದು ಆಗ್ಬೋ ಆಯ್ತು. ಇರೋ ವಿಚಾರ ಹೇಳಿದ್ದಕ್ಕೆ ಹೇಳು. ಹೇಗಾಯ್ತು? ಮೊನ್ನೆ ರೋಡ್ ನಲ್ಲಿ ನಡೆದ ಅನಾಹುತ ನಿಮಗೆ ತಿಳಿಸಿದ್ದಕ್ಕೆ. ನೀವೊಬ್ಬರೇ ಇದ್ರ? ಹೌದು ಇನ್ಸ್ಪೆಕ್ಟ್ರೆ, ನನ್ನ ಮೊಮ್ಮಗಳು ಈ ತಾನೇ ಕಾಲೇಜಿಂದ ಬಂದ್ಲು. ಮೋಹನ್ ಸರ್, ಬಾಡಿನ ಪೋಸ್ಟ್ ಮಾರ್ಟಮ್ಗೆ ಕಳಿಸೋದಕ್ಕೆ ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ. ಸರಿ ಸರ್. ನೀವೊಂದು ಕಂಪ್ಲೇಂಟ್ ಬರ್ಕೊಡಿ, ಅವನೆಲ್ಲಿದ್ರು ಹಿಡಿದು ಒಳಗೆ ಹಾಕ್ತೀನಿ. ನಮ್ಮ ಮನೇಲಿ ಮಡಗಿದ ಸ್ಟೇಷನ್ಗೆ ಬಾಂಬ್ ಇಟ್ಟಿದ್ದು ಅಲ್ದೆ ಈಗ ಇಲ್ಲಿ ಕಾಲಿಡಕ್ ನಿನಗೆ ಎಷ್ಟೋ ಧೈರ್ಯ? ಈ ಖಾಕಿ ಸಿಪಾಯಿನ ಮರ ಕಟ್ಟಾಕಿ ಹುಣಸೆ ಬರಲ್ ಬಾರ್ಸು. ಒಳ್ಳೆಯದು ಕೆಟ್ಟದ್ದು ಒಂದೂ ತಿಳಿದ ಅಮಾಯಕ ರಾಮಯ್ಯನ ಮೊಮ್ಮಗಳ ಮಾನ ಕಳೆದು ಪ್ರಾಣ ತೆಗೆಯೋದು ನಿಮ್ಮ ವಂಶದ ಚರಿತ್ರೆನಾ? ಹೇಳಪ್ಪ ಜೂನಿಯರ್ ಅಗ್ನಿ. ಸಾಹೇಬ್ರು, ಭರತ್ ಸಾಹೇಬ್ರು ನಿಮ್ಮ ಚಿಕ್ಕ ಯಜಮಾನರನ್ನ ಅರೆಸ್ಟ್ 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 ಮಾಡಕ್ ಬಂದಿದ್ದಾರೆ. ಈ ಮನೆ ವಂಶಾಲ್ದಾರ ಕಣ್ಣ, ಹಂಗಾದ್ರೆ ನಿಮ್ಮ ಹೆಸರು ನಿಂತ್ಕೊಳ್ಳಯ್ಯ. ನಮ್ಮ ಅಪ್ಪ ಏನಾದ್ರು ಬಂದ್ರೆ ದೌಡೆ ದೌಡೆ ಅಲ್ಲಿ ಉದುರಿಸ್ಬಿಡ್ತಾನೆ ಗೊತ್ತಾ? ಅಯ್ಯಯ್ಯೋ ಸಾಯಿಸ್ಬಿಡ್ತೀನಿ. ನನ್ನನ್ನು ಅರೆಸ್ಟ್ ಮಾಡಿ ಸೆಲ್ ಒಳಗಡೆ ಹಾಕಿದ್ರೆ ಹೊರಗೆ ಬರಲ್ಲ ಅನ್ಕೊಂಡಿದ್ಯಾನಾ? ಸೆಲ್ ಓಪನ್ ಮಾಡ್ರೋ, ಏನ್ ಮುಖ ನೋಡ್ತೀರಾ? ನಾವ್ ಹಾಕೋ ಎಂಜಲ್ ಕಜ್ಜಾಯ ತಿನ್ಕೊಂಡು ನಮ್ಮ ಹತ್ರನೇ ಬಾಲ ಅಲ್ಲಾಡ್ಸ್ಕೊಂಡು ಬಿದ್ದಿದ್ದು ಈಗ ನಮ್ಮ ಹತ್ರ ಕೇಳೋದಿಲ್ವಾ? ನನ್ನ ಮಗನ ಅರೆಸ್ಟ್ ಮಾಡಿ ಒಳಗಾಕಕ್ಕೆ ಎಷ್ಟೋ ಧೈರ್ಯ ನಿನಗೆ? ನಿನ್ ಮಗ ಸಾಯಿಸದ್ನಲ್ಲ ಅದಕ್ಕೆ. ಯಾರಿಗೆ ಕೊಲೆ ಮಾಡದ್ನ? ಯಾರನ್ನ? ಸಾವಿತ್ರಿನ, ರಾಮಯ್ಯನವರ ಮೊಮ್ಮಗಳನ್ನ. ಹಾಗಂತ ಅವನು ಹೇಳದ್ನ? ಹೇಳೋದಷ್ಟೇ ಅಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ರಾಮಯ್ಯನವರೇ ಬನ್ನಿ, ನಿಮ್ ಕಂಪ್ಲೇಂಟ್. ನಾನು ಕಂಪ್ಲೇಂಟ್ ಕೊಡ್ಲಿಲ್ಲ ಯಜಮಾನ್ರಿ, ಇವರೇ ಹೆದರಿಸಿ ಬೆದರಿಸಿ ಕಂಪ್ಲೇಂಟ್ ಬರ್ಸ್ಕೊಂಡ್ರು. ಏನ್ ಹೇಳ್ತಾ ಇದ್ದೀರಾ? ನಡೆದದ್ದನ್ನೇ ಹೇಳಿದೆ. ಈಗೇನ್ ಹೇಳ್ತೀಯ? ಹ್ಮ್, ಸೆಲ್ ಓಪನ್ ಮಾಡು. ಹ್ಮ್, ಅಜಯ್, ನನ್ನ ಮಗನ ಅರೆಸ್ಟ್ ಮಾಡಿದ್ದಕ್ಕೆ ನಿನ್ನನ್ನು ಏನ್ ಬೇಕಾದ್ರೂ ಮಾಡಬಹುದಿತ್ತು, ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನನಗಿರೋ ಗೌರವದಿಂದ ನಿನ್ನನ್ನು ಸುಮ್ಮನೆ ಬಿಡ್ತಿದ್ದೀನಿ. ನೀವು ದೊಡ್ಡವರು, ಮೇಲಾಗಿ ಸ್ವಾತಂತ್ರ್ಯ ಹೋರಾಟಗಾರರು, ನೀವೇ ಈ ತರ ಮಾಡಿದ್ರೆ ಇಂತ ಏನು ಕೆಲಸ ಮಾಡಿದ್ದಕ್ಕೆ ನಾನು ಎಷ್ಟು ನೊಂದಿದ್ದೇನೆ ಅಂತ ನನಗೆ ಗೊತ್ತು. ಇಂತಹ ಪರಿಸ್ಥಿತಿಯನ್ನು ಎದುರಿಸೋದು ನನ್ನ ದುರದೃಷ್ಟ. ಏನಂತ ಪರಿಸ್ಥಿತಿ? ಕೊಟ್ಟ ಕಂಪ್ಲೇಂಟ್ ಅನ್ನು ವಾಪಸ್ ತಗೊಳ್ಳದೆ ಹೋದ್ರೆ ಸಾವಿತ್ರಿ ಸಾಯಿಸಿದ ಹಾಗೆ ಇವಳನ್ನು ಸಾಯಿಸ್ತೀನಂತ ಹೆದರ್ಸಿ. ದುರ್ಮಾರ್ಗರಿಂದ ತೊಂದರೆ ಆಗ್ದಿರೋ ಹಾಗೆ ನಿಮ್ ಹುಡುಗಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಇನ್ನೊಂದ್ಸಾರಿ ಕಂಪ್ಲೇಂಟ್ ಬರ್ಕೊಡಿ. ಒಂದ್ಸಾರಿ ಅಂಥವರಿಗೆ ಪನಿಷ್ಮೆಂಟ್ ಕೊಟ್ರೆ ಬೇರೆ ಯಾರು ಇಂಥ ಕೆಲಸ ಮಾಡಕ್ಕೆ ಕೈ ಹಾಕಲ್ಲ. ಪನಿಷ್ಮೆಂಟು, ಪ್ರೊಟೆಕ್ಷನ್ನು, ಅದು ಪೊಲೀಸರ ಕೈಯಿಂದ. ಎಲ್ಲ 24 ಗಂಟೆನೂ ಪ್ರೊಟೆಕ್ಷನ್ ಕೊಡಕ್ಕಾಗತ್ತಾ? ಒಂದೆರಡು ದಿವಸ ಕೊಡಬಲ್ರಿ ನೋಡಿ, ಒಂದು ತಿಂಗಳು, ಒಂದು ವರ್ಷ ಸಾಧ್ಯನೇ ಇಲ್ಲ. ಹಾವಿನ ದೇಶಕ್ಕೆ ಸಿಕ್ಕಾಕೊಂಡವನು ಕಚ್ಚಿಸ್ಕೊಳ್ಳದೆ ತಪ್ಪಿಸ್ಕೊಳಕ್ ಆಗತ್ತಾ? ಸರ್ ಪ್ಲೀಸ್, ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಪಾಡಿನ ಮನ ಬಿಟ್ಬಿಡಿ, ಮೊದಲಿನ ಹೊರಟೋಗಿ, ಹೊರಟೋಗಿ. ಆವೇಶದಲ್ಲಿ ದುಡುಕಿ ಇಂಥ ನಿರ್ಧಾರ ತಗೊಂಡಿದ್ದಕ್ಕೆ ನೀವೇ ತೊಂದರೆ ಸಿಕ್ಕಾಕತ್ತೀರಾ? ಆವೇಶದಿಂದಲ್ಲ, ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದೀನಿ. ನೀವ್ ಆಲೋಚಿಸ್ ಮಾಡಿದ್ರು ಇಲ್ಲ ಆವೇಶದಲ್ಲಿ ಮಾಡಿದ್ರು ನಾನ್ ಕೇಳಲ್ಲ. ನನ್ಗೆ ನನ್ನ ತಾತ ಮುಖ್ಯ, ನಿಮ್ಗೆ ನಿಮ್ ಡ್ಯೂಟಿ ಮುಖ್ಯ. ಇಲ್ಲಿ ನಮ್ಮ ಮಕ್ಕಳ ತರ ತುಂಬಾ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದ್ರಿಂದ ನನಗೆ ನಮ್ಮೂರ್ಗೆ ಒಳ್ಳೇದಾಗತ್ತೆ ಅಂದ್ರೆ ಇದಕ್ಕಿಂತ ಅದೃಷ್ಟ ಇನ್ನೇನಿದೆ? Can proceed your arguments. Thank you, Your Honor. Your Honor, Ramayya Emma Sakshige, Sakashtu Vayassagiruvudarinda, Buddhisthimitate Bagge, Sarkari Vaidyara Hatra Parishisi, Vaidyakeeya Pramana Patravannu, Nyayalayakke Hajarupadisabekendu, Nyayadheesharu Adeshisiruttare. Adarante, ee Pramana Patravannu Tavu Parishilisabekagi Vinantisuttene. ವೆಂಕಟರಾಮಯ್ಯ ಎಂಬ ಈ ಸಾಕ್ಷಿಯು ಒಮ್ಮೆ ದೂರನ್ನು ಕೊಟ್ಟು ಮತ್ತೆ ಕೊಟ್ಟಿಲ್ಲವೆಂದು ಹೇಳಿ ಮತ್ತೆ ಕೊಟ್ಟಿರುವುದನ್ನು ಗಮನಿಸಿದರೆ ವೈದ್ಯಕೀಯ ವರದಿಯ ಪ್ರಕಾರ ಇವರಿಗೆ ಬುದ್ಧಿ ಸ್ಥಿಮಿತತೆ ಇಲ್ಲವೆಂದು ರುಜುವಾತಾಗಿದೆ. ಆದ್ದರಿಂದ ಈ ಕೇಸನ್ನು ವಜಾ ಮಾಡಲಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋ ಸಂದರ್ಭದಲ್ಲಿ ಈ ಜೀವ ಮಹತ್ವದ ಪಾತ್ರ ವಹಿಸಿದ್ದರು.
ಈ ದುಷ್ಟರ ತಂತ್ರ ಕುತಂತ್ರದಿಂದ ಕೋರ್ಟ್ನಲ್ಲಿ ನನ್ನ ಮರ್ಯಾದೆ ತೆಗೆದು ನನ್ನನ್ನು ಅರುಚ ಅಂದ್ರು. ಇಷ್ಟೆಲ್ಲ ಆದ್ಮೇಲೆ ಯಾವ ಮುಖ ಹೊತ್ಕೊಂಡು ತಿರುಗಲಿ, ಯಾರಿಗೂ ಮುಖ ತೋರಿಸ್ಲಿ. ಸಮಾಧಾನ ಮಾಡ್ಕೊಳ್ಳಿ, ಯಾವತ್ತಿದ್ರು ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಭರತ್, ಭರತ್ ಯಾರು? ಹಾಯ್ ಉಷಾ, ಇದೇನೆ ನೀನಿಲ್ಲಿ? ಬಾಬಾ ಹೇಳ್ತೀನಿ, ಎಷ್ಟು ವರ್ಷ ಆಯ್ತು ನಿನ್ ನೋಡಿ. ನೀನು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಲಿಲ್ವಲ್ಲ. ಏನಿದ್ದಕ್ಕಿದ್ದಾಗೆ? ಹಾ, ಸಿಟಿನಲ್ಲಿ ನಾನು ಭರತ್ ಫ್ರೆಂಡ್ಸ್, ಈ ಹಳ್ಳಿಲಿ ನಾನು ಭರತ್ ಗಂಡ ಹೆಂಡತಿ. ಗಂಡ ಹೆಂಡತಿನ ಡೌಟ್ ಇದ್ರೆ ಈ ತಾಳಿ ನೋಡು. ಏನೇ ಮದ್ವೆ ಕರೀಲಿಲ್ಲ ಅಂತ ಕೋಪನಾ? ಮದ್ವೆ ಆಗ್ತೀನಿ ಅಂತ ನಂಗೆ ಗೊತ್ತಿರ್ಲಿಲ್ಲ. ಕೆಲವು ಮದ್ವೆಗಳು ನಾವ್ ಅನ್ಕೊಳಕ್ ಮುಂಚೆನೆ ಅವಷ್ಟಕ್ಕವೇ ಫಿಕ್ಸ್ ಆಗ್ಬಿಟ್ಟಿರುತ್ತೆ. ಇರು, ಅವ್ರಿಗೆ ಫೋನ್ ಮಾಡಿ ತಿಳಿಸ್ತೀನಿ. ಹಲೋ ಸ್ವಪ್ನ, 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 ಎಲ್ಲಿ ಹೋದ್ಲು? ಯಾರು? ನಿಮ್ಮನ್ನ ನೋಡಕ್ಕೆ ಅಂತ ಸ್ವಪ್ನ ಮನೆಗೆ ಬಂದಿದ್ಲು. ಯಾವ ಸ್ವಪ್ನ? ಅದೇ ರೀ, ಸಿಟಿಲಿರೋ ನಿಮ್ ಫ್ರೆಂಡ್ ಸ್ವಪ್ನ. ಸಿಟಿಲಿರೋ ಸ್ವಪ್ನ ಇಲ್ಲಿಗೆ ಬಂದಿದ್ಲ? ಎಲ್ಲಿ? ಅವ್ರ ಮನೆಗೆ ಹೋದ್ಲು. ಅವ್ರ ಮನೆನಾ? ನೀವ್ ಯಾರ ಬಗ್ಗೆ ಹೇಳ್ತಾ ಇದೀಯಾ? ಅಯ್ಯೋ, ಹೆಸರು ಸ್ವಪ್ನ, ಆ ಸಿಂಹಾದ್ರಿ ಮಗಳು, ಸಿಟಿಲ್ ನಿಮ್ ಫ್ರೆಂಡ್. ಸಿಂಹಾದ್ರಿ ಮಗಳ? ಹಲೋ, ಯಾಕೆ ಹೀಗೆ ಮಾಡಿದ್ರಿ ಭರತ್? ನಿಮ್ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ದೆ, ನಿಮ್ ಪ್ರೀತಿಲಿ ಪೂರ್ತಿ ಮುಳುಗಿ ಎಷ್ಟೊಂದು ಕನಸುಗಳನ್ನ ಕಂಡಿದ್ದೆ. ಅದೆಲ್ಲ ಮರುಭೂಮಿ ತರನ, ನೀರಿನ ಮೇಲಿನ ಗುಳ್ಳೆ ತರನ. ಓ ಮೈ ಗಾಡ್, ಯೋಚನೆ ಮಾಡಿದ್ರೇನೆ ತಲೆ ಸಿಡ್ತ ಹೋಗುತ್ತೆ. ಟೆನ್ಷನ್ ಮಾಡ್ಕೋಬೇಡ ಸ್ವಪ್ನ, ನಾನು ಹಾಗೆ ನಡ್ಕೊಳ್ಳಕ್ಕೆ ಆವತ್ತಿನ ಪರಿಸ್ಥಿತಿನೇ ಕಾರಣ. ನೀವು ಮಾಡಿದ್ದೆ ಕರೆಕ್ಟ್ ಅಂತ ತಿಳ್ಕೊಂಡಿರೋ ನಿಮ್ಮನ್ನ ಸಮಾಧಾನ ಮಾಡೋ ಶಕ್ತಿ ನನಗಿಲ್ಲ. ಸ್ವಪ್ನ ಪ್ಲೀಸ್, ನಾನು ನಿಮ್ಗೆ ಹೆಂಡತಿ ಆಗ್ತೀನ, ಹಾಗೆ ನಿಮ್ ಜೊತೆಲಿ ಸಂಸಾರ ಮಾಡ್ತೀನ. ನೀವು ಮೌನವಾಗಿರೋದನ್ನ ನೋಡಿದ್ರೆ ಆಗಲ್ಲ ಅನ್ಸುತ್ತೆ. ಥ್ಯಾಂಕ್ ಯು ವೆರಿ ಮಚ್, ಗುಡ್ ಬೈ. ಏ ಪುಟ್ಟ, ಬರತ್ತು ಉಷಾ ಕುದ್ಕೆ ತಾಳಿ ಬಿಗಿದು ಆ ಮುದಿಗುಬೆ ಕೈಯಲ್ಲಿ ಕಂಪ್ಲೇಂಟ್ ಕೊಡ್ಸಿ ನಮ್ಮನ್ನ ಕೋರ್ಟ್ಗೆ ಎಳೆದು ನಮ್ಮ ಮನೆ ಮರ್ಯಾದೆನೇ ತೆಗಿಯಕ್ ನೋಡವನೆ. ಅಪ್ಪಯ್ಯ, ಅವಳ ಕೈಯಲ್ಲಿ ಸಾಕ್ಷಿ ಹೇಳ್ಸೋದಕ್ಕೆ ಆ ಭರತ್ತೆ ಅಡಿಯ ಮಾಡಿ ತಾಳಿ ಕಟ್ಟಿರ್ತಾನೆ. ಏಯ್, ಅವಳಿಗೆ ತಾಳಿ ಕಟ್ಟವನೆ ಅಂತ ಹಂಗೆ ಬಿಟ್ರೆ. ಸ್ವಪ್ನ, ಏನ್ ಸ್ವಪ್ನ, ಯಾಕೆ ಅರ್ಜೆಂಟ್ ಆಗಿ ಬರಕ್ ಹೇಳಿದೆ? ಉಷಾನ ಸಾಯಿಸು ಅಂತ ಅಜಯ್ಗೆ ಡ್ಯಾಡಿ ಹೇಳ್ತಾ ಇದ್ರು, ನೀವು ಹೋಗಿ ಅವ್ರನ್ನ ಕಾಪಾಡಿ. ನಾನು ನಿಮ್ಮನ್ನು ತಪ್ಪು ತಿಳ್ಕೊಂಡಿದ್ದೆ. ಉಷಕನ ಆ ಅಜಯ್ ದೀಪಾಲೆ ತಗೊಂಡೋದ ಸರ್. ನಾನು ಅನ್ಕೊಂಡ ಹಾಗೆ ಇನ್ನೊಂದು ಅನಾಹುತ ನಡೆದು ಬಿಡ್ತೆ. ದೇವ್ರೇ ಅಪ್ಪ, ಏನು ಇದೆಲ್ಲ, ಏನಪ್ಪ ಇದು? ಅಯ್ಯೋ, ರಕ್ಷಣೆ ಕೊಡ್ತೀನಿ ಅಂತ ಹೇಳಿ ತಾಳಿ ಕಟ್ಟಿ ಇವಳು ಜೀವನ ತೆರೆದು ಹೆಣ ತೆರೆದು ಮರಗಿಸಿದೆಯಲ್ಲ ಅಪ್ಪ. ಅಯ್ಯೋ, ಇಲ್ಲಿ ಯಾರಿಗೋಸ್ಕರ ಬದುಕಬೇಕು ನಾನು? ಅಯ್ಯೋ ಅಪ್ಪ, ಅಯ್ಯೋ ದೇವ್ರೇ ಅಮ್ಮ ಹುಷಾರ್. ಅಯ್ಯೋ ಅಮ್ಮ, ಅಯ್ಯೋ ಹುಷಾರ್. ಆ ಸಂದರ್ಭದಲ್ಲಿ ನಾನು ತಗೊಂಡ ನಿರ್ಧಾರದಿಂದ ಪ್ರಾಣನೇ ಹೋಯ್ತು.
ಅಮ್ಮ ಉಷಾಲ್ಲ ಅಮ್ಮ ದ್ವೇಷ ತೀರಿಸ್ಕೊಳಕ್ಕಾಗದೆ ಹುಚ್ಚುಂತರ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದೆ ಸರ್. ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ದೆ. ಆ ಸಿಂಹಾದ್ರಿ ವಿರುದ್ಧ ನೀವು ತಿರುಗಿದ್ದನ್ನ ನೋಡಿ ನಿಮ್ಮ ಹತ್ರ ನಿಜ ಹೇಳಬೇಕು ಅನಿಸ್ತು ಸರ್. ಆ ಸಿಂಹಾದ್ರಿ ಮನೆಯಲ್ಲಿ ನಾನು ಚಿಕ್ಕವನಾಗಿದ್ದಾಗ ನಾನು ಬೆಳೆದೆ ಸರ್. ಅದೇ ನನಗೆ ಮನೆಯಾಗಿತ್ತು. ಮನೇಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ನಮ್ಮ ವಾರ್ಡಿನಲ್ಲಿ ಒಂದು ಹುಡುಗಿನ ಪ್ರೀತಿ ಇದೆ ಸರ್. ಆ ವಿಷಯ ಸಿಂಹಾದ್ರಿ ಅವ್ರಿಗೂ ಹೇಳಿದೆ. ನನ್ನ ಹೆಂಡತಿ ಕಡೆ ಯಾರು ಇಲ್ಲದಕ್ಕೆ ನಾನೇ ನಿಂತು ಮದುವೆ ಮಾಡ್ಕೊಡ್ತೀನಿ ಅಂದ್ರು. ಮದುವೆ ಏನೋ ಮಾಡಿಕೊಟ್ರು ಸರ್. ಶೋಭನಕ್ಕಿಂತ ಮುಂಚೆ ಅವರ ಆಶೀರ್ವಾದ ಪಡೆಯೋಣ ಅಂತ. ಗಂಗಾ ಆಶೀರ್ವಾದ ತಗೋ. ಸರಿ ಮಾವ. ಸತ್ಯ ಪ್ಲೀಸ್ ಅಷ್ಟೆಲ್ಲ ಸರ್. ನಮ್ ಕೇರಿ ಮೇಡಮ್ ಕಮಲಮ್ಮನ ಮಾಡಿ ಕೊಂದು ಊರಾಚೆ ಹೂತಾಕಿದ್ದನ್ನ ನಾನೇ ನನ್ನ ಕಣ್ಣಾರೆ ನೋಡಿದೆ ಸರ್. ಈ ವಿಷಯನ ನಮ್ಮವ್ರಿಗೆ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಯಾರಿಗೂ ಹೇಳಲಿಲ್ಲ ಸರ್. ಆದ್ರೆ ನಿಮಗಾಗಿರೋ ನೋವು ನಿಮಗಾಗಿರೋ ಅನ್ಯಾಯನ ನೋಡಿ ಸಹಿಸಕ್ಕಾಗದೆ ಈ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಸರ್. ಸರ್ ಆ ಶವನ ಎಲ್ಲೂ ಹೋದ ಹಾಕಿದ್ದಾರೆ ಅಂತ ನಾ ತೋರಿಸ್ತೀನಿ ಸರ್. Inspector!
ಯಾಕೋ ಸಾಹೇಬ, ಮತ್ತೆ ನನ್ನ ಮಗನ ಅರೆಸ್ಟ್ ಮಾಡಿದ್ಯಾ? ಇನ್ನೂ ಬುದ್ಧಿ ಬಂದಿಲ್ಲ ನಿನಗೆ? ಮೊದ್ಲು ಬಿಡವನ. ಓಯ್, ಯಾಕೆ ಹಂಗ ನೋಡ್ತಿದ್ಯಾ? ಬಿಡ್ತೀಯಾ ಇಲ್ವಾ? ಬಿಡಲ್ಲ. ಅವತ್ತು ವೆಂಕಟರಾಮಯ್ಯನ ಅವರಿಗೆ ಭಯ ಇಡಿಸಿ ಇಲ್ಲಿಂದ ನಿನ್ನ ಮಗನ ಕರ್ಕೊಂಡು ಹೋಗಿದ್ಯಾ. ಈ ಸತ್ಯಣ್ಣ, ನೀನ್ ಅಂದ್ಕೊಂಡ ಹಾಗೆ ಹುಚ್ಚ ಅಲ್ಲ. ಈ ದಲಿತರು ನಿನ್ ಮಾತು ಕೇಳಲ್ಲ, ನಿನ್ ದಾರಿಗೆ ಬರಲ್ಲ. ಸುಮ್ನೆ ಬಾಲ ಬಿಚ್ಚದೆ ಮುದುರ್ಕೊಂಡು ಬಂದಾರಿಗೆ ವಾಪಸ್ ಹೋಗೋ. ಸಿಂಹ ಗರ್ಜಿಸೋದ್ ತಪ್ಪ, ಬಾಲ ಮುದುರ್ಕೊಂಡು ಬಿದ್ದಿರೋ ವಂಶ ನಮ್ದಲ್ಲ ಕಣ. ನನ್ನ ಮೈ ಮೇಲೆ ಕೈ ಇಟ್ಟ ಮೇಲೆ ನಿನಗೆ ಸರಿಯಾದ ಪಾಠ ಕಲಿತೆ. ನಿನ್ನ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ. ಅಪ್ಪಯ್ಯ, ಏ ಪುಟ್ಟು, ನಾನಿದ್ದೀನಿ. ನಿನಗೈತೆ? ಏಯ್ ಹುಚ್ಚ, ನಾನು ಹೊರಗೆ ಬಂದ್ರೆ ನಿನ್ ಜೀವ ತೆಗೆದೇ ಬಿಡೋದಿಲ್ಲ. ನೀನೆಲ್ಲೋ ಆಚೆ ಬರ್ತೀಯ? ಕೋರ್ಟ್ ಅಲ್ಲಿ ನಿನ್ನ ವಿರುದ್ಧ ಸಾಕ್ಷಿ ಹೇಳಿ ನಿನ್ನ ಗಲ್ಲಿಗೆ ಏರ್ತೇನೆ, ಬಿಡದ್ರ ಕಣ. ಊರ್ ಜನಗಳೆಲ್ಲ ನೋಡ್ತಾ ಇರುವಾಗ ನನ್ನ ಮಗನ ಬೀದಿಲಿ ಅಡ್ಡಾಡ್ಕೊಂಡು ಹೊಡಿತಾ ಸೆಲ್ಲಲ್ಲ ಹಾಕವನೆ, ಅದನ್ನ ನೆನೆಸ್ಕೊಂಡ್ರೆ ನನ್ನ ಮೈಯೆಲ್ಲ ಉರಿತಾ ಇದೆ. ಅಷ್ಟೇ ಅಲ್ಲ, ನನ್ನ ಮಗನ ಬಿಡ್ಸ್ಕೊಂಡ್ ಬರಕ್ಕೆ ಸ್ಟೇಷನ್ಗೆ ಹೋದ್ರೆ ಅವನನ್ನ ಕತ್ತಿರೋದು ಆಟ ಕೇಳಿದಾನೆ ಆ ಪೊಲೀಸ್ನವರು, ಕೇರಿ ಜನರಲ್ಲ ಆ ಭರತ್ಗೆ ಸಪೋರ್ಟ್ ಮಾಡ್ತಾವ್ರೆ. ಆದ ಅವಮಾನಗಳನ್ನೆಲ್ಲ ತಡ್ಕೊಂಡು ಏನು ಮಾಡಕ್ಕಾಗದೇ ಇರೋ ಸ್ಥಿತಿಲಿ ನಾನು ಮನೆಗೆ ಬಂದೆ. ಅಣ್ಣ, ಆ ಡಿಜಿಪಿಗೆ ಮಾಡ್ತೀಯೋ ಹೋಮ್ ಮಿನಿಸ್ಟ್ರಿ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನನ್ನ ಮಗನ್ನ ಪೊಲೀಸ್ ಸ್ಟೇಷನ್ ಇಂದ ಈಗಲೇ ರಿಲೀಸ್ ಮಾಡಿಸಿದ್ರೆ ಓದ್ ಮರ್ಯಾದೆ ವಾಪಸ್ ಬರುತ್ತಣ್ಣ. ಕೈ ತಪ್ಪಿದ ಒಂದೊಂದು ಶಕ್ತಿಗಳನ್ನ ನನ್ನ ವಶಕ್ಕೆ ತಗೊಂಡು ನಾನು ಏನು ಅಂತ ತೋರಿಸ್ತೀನಿ. ಸಿಂಹಾದ್ರಿ, ನೀನ್ ಎಷ್ಟು ನೋವು ತಿಂತ ಇದೆಯೋ ಅಷ್ಟೇ ಬಾಧೆ ನಾನು ಪಡ್ತಾ ಇದ್ದೀನಿ. ನಿನಗ ಅವನ ಮೇಲೆ ಎಷ್ಟು ದ್ವೇಷ ಇದೆಯೋ ಅದ್ರ ಹತ್ತಷ್ಟು ದ್ವೇಷ ನನಗಿದೆ. ಆದ್ರೆ ನಾನು ಏನು ಮಾಡಲಿ, ಏನು ಮಾಡಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ನನ್ನ ಕೈ ಕಟ್ಟಾಕಿದೆ. ಸಿಎಂ ಕೂಡ ಏನು ಮಾಡಕ್ಕಾಗಲ್ಲ. ಈಗ ನೀನು ಕೋರ್ಟ್ ಮೆಟ್ಲು ಹತ್ತೆ, ನಿನಗೆ ಬೇರೆ ದಾರಿನೇ ಇಲ್ಲ. ನೀನ್ ಧೈರ್ಯವಾಗಿರು, ನಾನು ಏನಾದರೂ ಜಂತರ್ ಮಂತ್ರ ಮಾಡಿ ನಿನ್ನ ಮಗನ ದಶ ಮಾಡ್ತೀನಿ. ಅಡಿಯಲ್ಲಿ ಅಜಯ್ ಮೇಲೆ ಆರೋಪ ಹೊರಿಸಿರುವುದರಿಂದ 10 ದಿವಸಗಳ ಅವಧಿಗೆ ಈತನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಬೇಕೆಂದು ಆದೇಶಿಸುತ್ತೇನೆ. 10 ದಿನಗಳ ಒಳಗೆ ಸಮಗ್ರ ವಿಚಾರಣೆ ನಡೆಸಿ ವರದಿಯನ್ನು ಘನ ನ್ಯಾಯಾಲಯಕ್ಕೆ ಒಪ್ಪಿಸಬೇಕೆಂದು ಆದೇಶಿಸುತ್ತಿದ್ದೇನೆ. ರೂಲ್ಸ್ ಪ್ರಕಾರ ಏನ್ ಮಾಡಬೇಕು ಅದನ್ನೇ ಮಾಡಿದ. ನಿನ್ ಕೋರ್ಟ್ ಅಲ್ಲಿ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ್ದೆ. ಮ್ಯಾನೇಜ್ ಮಾಡಬೇಕಾಗಿರೋದು ಕೇಸು ಎನ್ಕ್ವೈರಿಗೆ ಬಂದಾಗ. ಎನ್ಕ್ವೈರಿ ಅಂದ ತಕ್ಷಣ ಗಾಬ್ಗ ಬಂತು ಸಿಂಹಾದ್ರಿ. ಈ ಕೇಸಲ್ಲಿ ಪ್ರಮುಖ ಸಾಕ್ಷಿ ಆ ಹುಚ್ಚ, ಅವನನ್ನ ಕೋರ್ಟ್ ಬರ್ದೇ ಇರೋ ಹಾಗೆ ಮಾಡು. ಹಾವು ಅಂತ ನಕರ ಮಾಡಿದ್ರೆ ಅವನ್ನ ಮುಗಿಸ್ಬಿಡು. ಓಕೆ ಮಿನಿಸ್ಟರ್. ನೀನೆಲ್ಲೋ ಆಚೆ ಬರ್ತೀಯ? ಕೋರ್ಟ್ ಅಲ್ಲಿ ನಿನ್ನ ವಿರುದ್ಧ ಸಾಕ್ಷಿ ಹೇಳಿ ನಿನ್ನ ಗಲ್ಲಿಗೆ ಏರ್ತೇನೆ, ಬಿಡದ್ರ ಕಣೋ. ಕೋರ್ಟ್
ಬಿಸಿ ಸುದ್ದಿ ಈ ಮನುಷ್ಯ ಕುಡಿನ ಆ ದಲಿತರ ಕೇರಿಯಲ್ಲಿ ಹುಚ್ಚ ಮತ್ತೆ ಅವ್ರ ಕಡೆ ಸೇರಿ ಸಾಯಿಸ್ಬಿಟ್ಟಂತ ಸುಳ್ಳಿ ಹೇಳ್ತೀಯ ನನ್ನ ಮಗನೇ ನನ್ನ ವಂಶೋದ್ಧಾರಕ ಜುಡಿಷಿಯಲ್ ಕಸ್ಟಡಿ ಅವನೇ ಅಲೆ ಸುದ್ದಿ ಇದು ಬಿಸಿ ಬಿಸಿ ಸುದ್ದಿ ಹೇಳ್ತಾ ಇದ್ದೀನಪ್ಪ ಅವ್ನ ಕೊಚ್ಚಿ ಕೊಚ್ಚಿ ಸಾಯಿಸ್ಬಿಟ್ರಂತ ನಂಗೆ ಓಡ್ಕೊಂಬಂದ್ರು ಆ ಕರಿಯ ಆ ಹುಚ್ಚ ಆ ದಡಿಯ ಎಲ್ಲ ಸೇರಿ ಕತ್ತರಿಸಿ ಕೈ ಮಾಡ್ಬಿಟ್ರು ಕಣ್ಣಲ್ಲ ಆಚೆ ಬಂದ್ಬಿಟ್ರು ಕಿವಿ ಕಟ್ ಮಾಡಿದ್ರು ಕಾಲ್ ಕತ್ತರಿಸಿದ್ರು ನನ್ನ ಪುಟ್ಟು ಜಿತೆ ಆರೋದಿಕ್ ಮುಂಚೆ ಆ ದಲಿತರ ಕೇರಿಗೆ ಬೆಂಕಿ ಹಚ್ಚಿ ನನ್ನ ಪುಟ್ಟು ಶವ ಬೂದಿ ಆದಂಗೆ ಅವರು ಗುಡುಕಲು ಸಮೇತ ಸುಟ್ಟು ಬೂದಿ ಆಗೋಗ್ಲಿ ಅಸಿಂ ಮಾದ್ರಿ ನಮ್ ಕೇರಿ ಬೆಂಕಿ ಇಟ್ಟು ಸುಟ್ಟು ಬೂದಿ ಮಾಡ್ಬಿಟ್ಟ ನಮ್ಮ ಹೆಂಡ್ರ ಮಕ್ಕಳೆಲ್ಲ ಬೀದಿ ಪಾಲಾಗ್ಬಿಟ್ಟು ಬುದ್ಧಿ ನಮಗ್ ನೀವೇ ಬೇಕು ನೀವೆಲ್ಲ ಧೈರ್ಯವಾಗಿದೆ ಈಗ ಸಿಂಹಾದ್ರಿ ಏಕಾಂತ ಊರ್ ಜನರೆಲ್ಲ ನಮ್ ಕಡೆ ಇದ್ದಾರೆ ನಾವೆಲ್ಲ ಈಗಿಂದೀಗ್ಲೇ ಊರು ಒಳಗೆ ಹೋಗಿ ಜೊತೆಯಲ್ಲಿ ಸಹಜೀವನ ಮಾಡ್ತಾ ಆ ಸಿಂಹಾದ್ರಿ ಸಾವನ್ನ ಎದುರು ನೋಡೋಣ ಸರಿನಾ ಆಯ್ತಾ ಸಾಕಿನ್ನು ಆಟ ಸಾಕು
ಬಾರದು. ಎಚ್ಚರಿಕೆ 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 ಎಚ್ಚರಿಕೆ. ಅಗ್ನಿಕುಂಡ ಕ್ರೋಧ ಅಗ್ನಿಕುಂಡ ಬೆಂಕಿ ಉಗುಳಿದೆ ಹಾಗೆ ಹತ್ತಿ ಹುರಿದಿದೆ. ಸಹಪಂಕ್ತಿಗೆ ಆಮಂತ್ರಿಸಿ ನಮ್ಮವರ ಬನ್ನಿರೆಂದು ನಮ್ಮವರ ಬನ್ನಿರೆಂದು ಮುಗಿದೊಡನೆ ಅಟ್ಟುವರು ಸಾಕು ಹೋಗಿರೆಂದು ಹೋಗಿರೆಂದು ಸಹಭೋಜನ ಬೇಡ ಸವಿ ಜೀವನ ಬೇಕಿನ್ನು ಇದೇ ನಮ್ಮ ನಿರ್ಧಾರ. ನಮ್ಮ ಮಾತು ನಡೆಯಲಿ ಆಗದೆಂದು ಪಕ್ಷ ಕಟ್ಟಿ ಎದುರಾಗುವಿರ. ಅಪ್ಪ ಆ ಕಾಕಿ ಬರುತ್ತ ಮಾಡ್ತಿದ್ರ ನನ್ನ ಮೈ ಮೇಲಿರೋ ರೋಮಗಳೆಲ್ಲ. ಆ ದುಶ್ಮನ್ನ ಒಗಳಕ್ಕೆ ನಿಂಗ್ ನಾಚಿಕೆ ಬೇಕಿಲ್ಲ. ಆ ಭರತನ್ ತಲೆ ತೆಗೆದು ನನ್ನ ಕಾಲ್ ತವ ತಂದಾಕಿ. ಮೈ ಗಾಡ್, ಹಲೋ ಭರತ್, ನಮ್ ಡ್ಯಾಡಿ ಮಿನಿಸ್ಟರ್ ನಿಮ್ ವಿಷಯ ಏನು ಮಾತಾಡ್ತಿದ್ರು. ನಿಮ್ಮನ್ ಸಾಯಿಸಿ ತಲೆ ಕಡಿದು ನನ್ ಕಾಲ್ ಹತ್ರ ತಂದ ಹಾಕಿಂದ ರೌಡಿಗಳಿಗೆ ಹೇಳ್ತಾ ಇದ್ರು. ನೀವು ಹುಷಾರಾಗಿರಿ ಭರತ್. ಸಪ್ನಾ, ಮನೆ ಕಳ್ಳನ್ನ ಆ ಮಾದೇಶನು ಹಿಡಿಯಕ್ಕಾಗಲ್ಲ ಅಂತಾರೆ, ಅದು ಇವತ್ ನಿಜ ಆಯ್ತು. ಅವನು ನಿಮ್ಮ ಅಣ್ಣನ ಕೊಂದಿದ್ದಾನೆ. But daddy, I love him. ಲವ್ವ ಸಿಟಿಯಲ್ಲಿ ಸ್ಟಾರ್ಟ್ ಆಗಿ ಇವಾಗ ಹಳ್ಳಿ ತನಕ ಬಂದೈತೆ. ನನ್ನ ದುಶ್ಮನ್ನ ಲವ್ ಮಾಡ್ತೀನಿ ಅಂತ ನನ್ನ ಹತ್ರ ಕೇಳೋದಕ್ಕೆ ಎಷ್ಟು ಧೈರ್ಯ ನಿನಗೆ? ಧೈರ್ಯ ಇರುವಾಗ ಲವ್ ಮಾಡೋದಕ್ಕೆ ನನಗೆ ಧೈರ್ಯ ಇರಬಾರ್ದ? ಅವನಿಂದ ನನ್ನ ಮಗನ್ನ ಕಳ್ಕೊಂಡಿದ್ದೀನಿ. ನೀನ್ ಅವನ ಮೀಟ್ ಮಾಡಿದ್ರೆ ನಿನ್ನನ್ನು ಕಳ್ಕೋಬೇಕಾಗುತ್ತೆ. ಇವಳನ್ನು ಕೂಡ ತಂದು ನಿನ್ ಕಾಲ ಹತ್ರ ಬಿಸಾಕಕ್ಕೆ ಈ ತಗಡುಗಳನ್ನ ಕಳಿಸಿದೀಯ. ಆದ್ರೆ ಇವರ ತಲೆ ತೆಗೆದೇ ಜೀವಸ್ಯವಗಳನ್ನಾಗಿ ಮಾಡಿ ನಿನ್ ಕಾಲ ಹತ್ರನೇ ಬಿಸಾಕಿದೀನಿ. ಈಗಲಾದ್ರೂ ಗೊತ್ತಾಯ್ತಾ ಈ ಭರತ್ ಅಂದ್ರೆ ಏನು ಅಂತ? ನಾನು ಮನಸ್ಸು ಮಾಡಿದ್ರೆ ಕಣ್ಣು ಮಿಟುಕ್ಸೋಷ್ಟರಲ್ಲಿ ನಿನ್ ಪ್ರಾಣ ತೆಗೀಬಲ್ಲೆ. ಆದ್ರೆ ಈ ನಾಲ್ಕು ಗೊರಮಚ್ಚೆ ಸಾಯಿಸಿದ್ರೆ ಎಲ್ಲಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ಕೋರ್ಟಲ್ಲಿ ನಿನ್ ಮೇಲೆ ಕೊಲೆ ಆರೋಪ ಹೊರಿಸಿ ಗಲ್ಲುಗಂಬಕ್ಕೇರಿಸೋ ಶಕ್ತಿ ಸಾಮರ್ಥ್ಯ ಈಗ ನಮ್ಗಿದೆ. ಆದ್ರೆ ರೂಲ್ಸ್ ಪ್ರಕಾರ ವಿಚಾರಣೆ ಮಾಡಿ ಸಾಕ್ಷಿ ಹೇಳಿಸಿ ಆರೋಪ ಸಾಬೀತಾಗಿ ನಿನ್ನ ನೇನ್ಗಂಬಕ್ಕೇರಿಸೋಕೆ ವರ್ಷಗಳೇ ಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ಸ್ಪೆಕ್ಟರ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸಿಟಿಜನ್ ಆಗಿ ನಿನ್ನ ಮುಖಕ್ಕೆ ನಾನಿಲ್ಲಿದ್ದೀನಿ. ಅದಕ್ಕೋಸ್ಕರ ನಾಳೆನೇ ನಿನಗೆ ಮರಣ ಮುಹೂರ್ತ. ನಿನ್ನ ಮಿನಿಸ್ಟರ್ಸ್ನ ನಿನ್ನ ಸಪೋರ್ಟರ್ಸ್ನ ಎಷ್ಟು ಜನ ಇದಾರೋ ಅವನ್ನೆಲ್ಲ ಕರೆಸ್ಕೋ. ನಾಳೆ 12 ಗಂಟೆಗೆ ಊರಾಚೆ ಇರೋ ದೇವಸ್ಥಾನದ ಹತ್ರ ಜನಗಳ ಮುಂದೆ ನಿನ್ನನ್ನ ವಿಚಾರಣೆ ಮಾಡಿ ನಿನಗೆ ಗಲ್ಲು ಶಿಕ್ಷೆ ವಿಧಿಸ್ತೀನಿ. ದಿಸ್ ಇಸ್ ಮೈ ಚಾಲೆಂಜ್. ಏಯ್ ನಿನ್ನ ಏಯ್ ಸ್ವಪ್ನ ಎಲ್ಲಿ? ಈಗ್ಲಾದ್ರೂ ಗೊತ್ತಾಯ್ತಾ ಭರತ್ ಅಂದ್ರೆ ಏನು ಅಂತ? ಎಷ್ಟು ಕೊಲೆ ಸುಲಿಗೆ ಮಾಡಿಸಿದೀಯ, ಎಷ್ಟು ಅತ್ಯಾಚಾರ ಮಾಡಿದೀಯ.
ಇದನ್ನ ತಂದೆ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಎತ್ತು ಮಗಳ ಕೈಯಲ್ಲೇ ಚೀತು ಅಂದ್ಕೊಂಡವ್ರ ಹತ್ರ ನಾವಿರೋದಿಲ್ಲ. ಬರ್ತೀವಿ. ದೊಡ್ಡ ನಮಸ್ಕಾರ. ಕರ್ರ ನಾವ್ ಹೋಗಿ ಎಸ್ ಬರ್ಕೆ ಸಪೋರ್ಟ್ ಮಾಡೋಣ. ಅಪ್ಪ ಎಲ್ಲ ಹೋಗ್ಬಿಟ್ರು, ಆದ್ರೆ ನಾನ್ ಮಾತ್ರ ಹೋಗಕ್ಕಿಲ್ಲಪ್ಪ. ನಂಜುಂಡ ಯಾಕೇಳು? ಯಾಕಲ್ಲ ನೀನು ಹೊಗೆ ಹಾಸ್ಕೊಳ ನೋಡ್ಬೇಕಲ್ಲ. ಅಯ್ಯೋ ನಿನ್ ಮಗ ಫೋನು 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 ಮಿನಿಸ್ಟರ್ದು. ಏನ್ ಸಿಂಹಾದ್ರಿ ಧ್ವನಿ ಒಂಥರ ಇದೆ ಬರದ್ದು. ನನಗೆ ನಾನತ್ರ ಅವಮಾನ ಮಾಡಿ ನನ್ನ ಮಗಳ ಕೈಲೇ ಬೈತಿ ನನಗೆ ಚಾಲೆಂಜ್ ಮಾಡೋಗವನೆ. ಏನಂತೆ ಅವನ್ ಚಾಲೆಂಜು? ಅಣ್ಣ ಊರಾಚೆ ದೇವಸ್ಥಾನದ ಹತ್ರ ಜನಗಳ ಮಧ್ಯೆ ವಿಚಾರಣೆ ಮಾಡಿ ನಾಳೆ 12 ಗಂಟೆಗೆ ನಿನಗೆ ಕಲ್ ಶಿಕ್ಷೆ ವಿಧಿಸಿ ಅಲ್ಲೇ ನಿನ್ ಪ್ರಾಣ ತೆಗಿತೀನಿ ಅಂತ ಚಾಲೆಂಜ್ ಮಾಡೋಗಿದ್ದೇನೆ. ಹೇಳಿದ್ದೆಲ್ಲ ಮಾಡ್ತಾನೇನು ಅಂತ ನನಗೆ ಭಯ ಆಗ್ತಾ ಇದೆ. ಬಲಗೈಯಾಗಿ ನಾನಿರೋವಾಗ ನೀನು ಭಯ ಬಿದ್ರೆ ಅದು ನಂಗೆ ಅವಮಾನ. ನಾಳೆ ಪೊಲೀಸ್ ಬಂದೋಬಸ್ತಲ್ಲಿ ನಿಮ್ಮ ಊರಿಗೆ ಬರ್ತೇನೆ. ಅವನು ಹೇಳಿದ ಜಾಗದಲ್ಲೇ ನಿನ್ನ ಕೂಡಿಸ್ತೇನೆ. ನಿನ್ನ ಪಕ್ಕದಲ್ಲೇ ನಾನು ಇರ್ತೇನೆ. ಸುತ್ತಮುತ್ತ ಪೊಲೀಸ್ ಇರ್ತಾರೆ. ಅದು ಹೇಗೆ ನಿನ್ನ ಸಾಯಿಸ್ತಾನೋ ನಾನು ನೋಡ್ತೇನೆ. ಬೆಲೆ ಕೊಟ್ಟು ನೀವು ನನಗೆ ಸಹಕಾರ ನೀಡಿ ಇಷ್ಟು ಜನರನ್ನ ಬಂಧಿಸಿದ್ದಕ್ಕೆ ತುಂಬಾ ಥ್ಯಾಂಕ್ಸ್. ಈ ಅಯೋಗ್ಯ ನಮ್ಮ ತಾಯಿ ನಾನು ಹುಟ್ಟಿದ ಮೇಲೆ ಈ ಮಗುವಿನ ತಂದೆ ನೀವೇ ಅಂತ ಹೇಳ್ಕೊಳಕ್ಕೆ ನಮ್ಮ ತಾಯಿ ಮದುವೆ ಮಾಡ್ಕೊಳ್ಳಿ ಅಂತ ಕೇಳಿದ್ರು. ಆಗ ಇವನು ಅವಳ ಕತ್ತಿಸ್ಕೆ ಕೊಲೆ ಮಾಡ್ಬಿಟ್ಟವನ ಸಾರ್. ಪ್ರಪಂಚನೇ ಗೊತ್ತಿಲ್ದಿರೋ ನಾನು ನಮ್ಮ ತಾಯಿ ಕೊಲೆನ ಕನ್ನಾರ ನೋಡಿ ಇವನ ಮೇಲೆ ಸೇರ್ ತೀರಿಸ್ಕೋಬೇಕು ಅಂತ ಪಾಪದ ಮಗನಾಗಿ ಇವನ ಹತ್ರ ಬೆಳೆದೆ ಸಾರ್. ಈಗ ಅವಕಾಶ ಸಿಕ್ಕಿದೆ. ಕಾನೂನನ್ನ ಕೈಗೆ ತಗೊಂಡು ತಪ್ಪಿತಸ್ಥರನ್ನ ಶಿಕ್ಷಿಸೋದು ಕಾನೂನಿನ ಪ್ರಕಾರ ಅಪರಾಧ. ಇಂಥವರಿಗೆ ಶಿಕ್ಷೆ ಕೊಡೋಣ, ಅಪರಾಧ ಒಪ್ಪಿಕೊಂಡು ನಾವು ಶಿಕ್ಷೆ ಅನುಭವಿಸೋಣ. ಸಿಟಿಜನ್ ಆಗಿ ನಮ್ಮ ಕರ್ತವ್ಯ ನಾವು ಮಾಡೋಣ. ನನ್ನ ಮುಂದೆ ತಲೆ ತಗ್ಸಿದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ಗೆ ಅವಮಾನ. ತಲೆ ಎತ್ತಿ ಸಾ, ನಾನು ಮಾಡಿದ ಅಪರಾಧನ ಒಪ್ಪಿಕೊಂಡಿದ್ದೀನಿ. ಕಮಾನ್ ಅರೆಸ್ಟ್ ಮೀ. ಭರತ್, ಒಬ್ಬ ಸಿಟಿಜನ್ ಹೇಗಿರಬೇಕು ಅಂತ ನಿಮ್ಮನ್ನು ನೋಡಿದ ಮೇಲೆ ನನಗೆ ಅರ್ಥವಾಯಿತು. ನೀವು ಮಾಡಿದ ಕೆಲಸಕ್ಕೆ ನಿಮಗೆಲ್ಲ ಒಳ್ಳೆಯದೇ ಆಗುತ್ತೆ. ಈ ನಾಡಿಗೆ ನಿಮ್ಮಂಥ ಸಿಟಿಜನ್ಸ್ ಬೇಕು. ಥ್ಯಾಂಕ್ ಯು ಸರ್.